ಈಶ್ವರಾಧೀಶರಾದ ಶ್ರೀಕೃಷ್ಣ ಮುಖ್ಯ ಪುರಾಣವನ್ನು ವಂದಿಸುತ್ತಾ ರಾಜಾಂಗಣದ ಈ ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಶ್ರೀಪಾದಗಳನ್ನು ಚರಣ ಕಮಲಗಳಿಗೆ ನಮಿಸುತ್ತಾ ಇಂದು ಬಿಡುಗಡೆಗೊಳ್ಳುತ್ತಿರುವ ಈ ಜ್ಞಾನಯಜ್ಞ ಕೃತಿಯನ್ನು ಸಂಪಾದಕನಾಗಿ ಎರಡು ಮಾತುಗಳನ್ನಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಕೃತಿಯ ಶೀರ್ಷಿಕೆಯು ಬಹಳ ವಿಶಿಷ್ಟವಾಗಿದೆ. ಜ್ಞಾನಯಜ್ಞ ಅದಮಾದ ಮಠದ 29ನೆಯ ಮಿತಿಗಳಾದ ಶ್ರೀ ವಿಭುಧಪ್ರಿಯ ತೀರ್ಥರು ಒಂದು ರೀತಿಯಿಂದ ಜ್ಞಾನಯಜ್ಞಕ್ಕೆ ಮೂಲ ಪ್ರೇರಕರು, ಮೂಲ ಕಾರಣರು. 100 ವರ್ಷಗಳ ಹಿಂದೆಯೇ ಅವರು ಪರಮಹಂಸ ವಿದ್ಯಾಮಂದಿರವನ್ನು ಸ್ಥಾಪಿಸಿ ಆ ಮೂಲಕ ಯತಿ ಶಿಷ್ಯರುಗಳ ಮೂಲಕ ಇಲ್ಲಿ ಜ್ಞಾನಯಜ್ಞವನ್ನು ಪ್ರಸಾರ ಮಾಡಿದ್ದಾರೆ, ಪ್ರಾರಂಭಿಸಿದ್ದಾರೆ. ಅದೇ ಪರಂಪರೆಯಲ್ಲಿ ಬಂದಿರುವಂತಹ ವಿಭುಧೇಶ ತೀರ್ಥರು ಮತ್ತು ಶ್ರೀ ವಿಶ್ವಪ್ರಿಯ ತೀರ್ಥರು ಕೂಡ ಜ್ಞಾನ ಕಾರ್ಯ ಜ್ಞಾನ ಯಜ್ಞದಲ್ಲಿ ತಮ್ಮದೇ ಆದ ಯೋಗದಾನಗಳನ್ನು ನೀಡಿದ್ದಾರೆ. ಶ್ರೀ ಅದಮಾಲ್ ಮಠದ ಹಿರಿಯ ಯತಿಗಳಾದ ಶ್ರೀ ವಿಶ್ವಪ್ರಿಯ ತೀರ್ಥರ ಸಮಗ್ರ ಚಿಂತನೆಗಳನ್ನೊಳಗೊಂಡ ಈ ಕೃತಿ ಜ್ಞಾನ ಯಜ್ಞದಲ್ಲಿ ಮೊದಲನೆಯ ಭಾಗದಲ್ಲಿ ಅಷ್ಟಮಠದ ಎಲ್ಲ ಹಿರಿಯ ಶ್ರೀಪಾದರುಗಳ, ವೃಂದಾವನಸ್ಥರಾದ ಹಿರಿಯ ಶ್ರೀಪಾದರುಗಳ ಲೇಖನಗಳನ್ನು ಸಂಗ್ರಹ ಮಾಡಲಾಗಿದೆ. ಆ ಮೂಲಕ ಹಿರಿಯ ಶ್ರೀಪಾದರುಗಳಿಗೂ ಅಷ್ಟಮಠದ ಎಲ್ಲ ಗುರುಗಳಿಗೂ, ಪರಮ ಗುರುಗಳಿಗೂ ಅದಮಾಲ ಮಠದ ಮೂಲಕ ಗೌರವಾರ್ಪಣೆಯನ್ನು ಸಲ್ಲಿಸಲಾಗಿದೆ. ಎರಡನೆಯ ಭಾಗದಲ್ಲಿ ಶ್ರೀ ವಿಶ್ವಪ್ರಿಯ ತೀರ್ಥದ ಲೇಖನಗಳ 50 ಲೇಖನಗಳ ಸಂಗ್ರಹವಿದೆ. ಅದು ಮೂಡಿ ಬಂದದ್ದು ಅವರು ವಿದ್ಯಾರ್ಥಿಯಾಗಿದ್ದಾಗ ಆದರ್ಶ ಗುರುಕುಲದಲ್ಲಿ. ಗುರುಕುಲದಲ್ಲಿ ಅವರು ಭಾಗವತ ತಾತ್ಪರ್ಯ ನಿರ್ಣಯ ಮತ್ತು ಭಾಗವತವನ್ನು ಸಂಶೋಧನಾ ರೀತಿಯಿಂದ ಅಧ್ಯಯನ ಮಾಡುತ್ತಾ ಲೇಖನಗಳನ್ನು ತತ್ವವಾದದಲ್ಲಿ ಪ್ರಕಟಿಸಿದ್ದರು. ಅದರ ಸಂಗ್ರಹ ಎರಡನೆಯ ಭಾಗದಲ್ಲಿದೆ. ಮೊದಲನೆಯ ಭಾಗದಲ್ಲಿ ಅದಮಾಲು ಶ್ರೀಪಾದರ 75 ಪ್ರವಚನಗಳ ಸಂಗ್ರಹವಿದೆ. ನಾಲ್ಕನೆಯ ಭಾಗದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ನೀಡಿದ ಅನುಗ್ರಹ ಸಂದೇಶಗಳ ಸಂಗ್ರಹವಿದೆ. ಹೀಗೆ 50 ಲೇಖನ, 75 ಪ್ರವಚನ ಸಂಗ್ರಹ ಮತ್ತು 100 ಸಂದೇಶಗಳನ್ನೊಳಗೊಂಡ ಈ ಕೃತಿ ಬಿಡುಗಡೆಗೊಳ್ಳುತ್ತಿರುವುದು 250ನೆಯ ಪರ್ಯಾಯದ ಸಂದರ್ಭದಲ್ಲಿ. ಹಾಗಾಗಿ 5ನೆಯ ಭಾಗದಲ್ಲಿ ಅದಮಾಲ ಮಠದ ಹಿಂದಿನ 4 ಪರ್ಯಾಯದ ವೈಭವಗಳ ಸಂಗ್ರಹವಿದೆ. ಹೀಗೆ 5 ಭಾಗಗಳಲ್ಲಿ ಬಿಡುಗಡೆಗೊಳ್ಳುತ್ತಿರುವ ಈ ಕೃತಿಯ ಹಿಂದೆ ಹಲವಾರು ವ್ಯಕ್ತಿಗಳ ಪ್ರೋತ್ಸಾಹವಿದೆ. ಮುಖ್ಯವಾಗಿ ಮೂಲಶಕ್ತಿ ಅದಮಾಲು ಹಿರಿಯ ಶ್ರೀಪಾದರಾದ ಶ್ರೀ ವಿಶ್ವಪ್ರಿಯ ತೀರ್ಥರು ಮತ್ತು ಸಂಪಾದಕನಾಗಿ ನನಗೆ ಅನುಗ್ರಹಿಸಿದವರು ಶ್ರೀ ಈಶ್ವರಪ್ರಿಯ ತೀರ್ಥರು, ಹಾಗೆ ಮಾರ್ಗದರ್ಶಕರಾಗಿ ಇರುವ ನಿಂತವರು ಸಂಗ್ರಹ ಸಗ್ರಿಯಂತೆ ಖ್ಯಾತರಾಗಿರುವ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು. ಇವರನ್ನು ನಾನು ಸ್ಮರಿಸುತ್ತಾ ಮುದ್ರಣ ಕಾಲದಲ್ಲಿ ಸಹಕರಿಸಿದ ದೇವಿದಾಸ್ ಮತ್ತು ಲಕ್ಷ್ಮೀ ಮುದ್ರಣಾಲಯ ಬೆಂಗಳೂರು, ಕರಡು ಪ್ರತಿ ತಿದ್ದುವಲ್ಲಿ ಸಹಕರಿಸಿದ ಶ್ರೀಶಭಟ್ ಮುದಲಂಗಡಿ, ಅಕ್ಷರ ಸಂಯೋಜನೆ ಮಾಡಿದ ಸುದರ್ಶನ ತಂತ್ರಿಗಳು ಮತ್ತು ಪುಟ ಸಂಯೋಜನೆ ಮಾಡಿದ ಕೇತುನಾಯ ದಂಪತಿಗಳು, ಹಾಗೆಯೇ ಈ ಪುಸ್ತಕ ಅಂದವಾಗಿ ಮೂಡಿ ಬರಲು ಮುಖ್ಯವಾಗಿ ಮುಖಪಟ ವಿನ್ಯಾಸ ಮಾಡಿದವರು ಖ್ಯಾತ ಕಲಾವಿದರಾದ ಉಪಾಧ್ಯಾಯ ಮೂಡುಬೆಳ್ಳೆ ಅವರ ಸುಪುತ್ರ ಪ್ರದ್ಯುಮ್ನ ಉಪಾಧ್ಯಾಯ ಮೂಡುಬೆಳ್ಳೆಯವರು. ಹೀಗೆ ಎಲ್ಲರ ಸಹಕಾರದಿಂದ ಮೂಡಿ ಬಂದಿರುವ ಈ ಕೃತಿಯನ್ನು ಎಲ್ಲರೂ ಸ್ವೀಕರಿಸಿ ಜ್ಞಾನಯಜ್ಞದಲ್ಲಿ ಪಾಲ್ಗೊಂಡು ತಮ್ಮ ಜ್ಞಾನಾಭಿವೃದ್ಧಿಯನ್ನು ಪಡಿಸಿಕೊಂಡು ಶ್ರೀಕೃಷ್ಣನ ಪ್ರೀತಿಯನ್ನು ಪಡ್ಕೊಳ್ಬೇಕಾಗಿ ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ಎಲ್ಲರನ್ನು ಸ್ಮರಿಸುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಈ ಕೃತಿಯನ್ನು ಪರಮ ಪೂಜ್ಯ ಶ್ರೀತನ ಈ ಕೃತಿ ಇವತ್ತು 150 ರೂಪಾಯಿಗೆ ಹೊರಗಡೆ ಲಭ್ಯ ಇದೆ. ಸಾಕಷ್ಟು ಕೃತಿಗಳಿದೆ, ಯಾರೂ ನೂಕು ನುಗ್ಗಲು ಮಾಡದೆ ನಂತರ ಈ ಕೃತಿಯನ್ನು ಕೊಡಬಹುದು ಅಂತ ಹೇಳ್ತಾ ಇದ್ದೇನೆ. ತಮ್ಮ ಈ ಪರ್ಯಾಯದ ಉತ್ಸವದ ಪ್ರಸಂಗದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿ ಮತ್ತು ಯಕ್ಷಗಾನ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಗೈದಿರುವಂತಹ ಆಚಾರ್ಯ ಮಧ್ವರ ನೇರ ಶಿಷ್ಯರಾದ ಯಕ್ಷಗಾನ ಕಲೆಯ ಮೂಲ ಪ್ರೇರಕರಾದ ನರಹರಿ ತೀರ್ಥರ ಹೆಸರಿನಲ್ಲಿ ಶ್ರೀ ನರಹರಿ ಪ್ರಶಸ್ತಿ ಎನ್ನುವ ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದಾರೆ. ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವ ಎಲ್ಲ ವಿದ್ವಾಂಸರು ಕೂಡ ಆದಷ್ಟು ಬೇಗ ಬಂದು ಶ್ರೀಪಾದಗಳವರಿಂದ ಈ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಮೊದಲಿಗೆ ಈ ನಾಡಿನ ಅತ್ಯಂತ ಶ್ರೇಷ್ಠ ಜ್ಯೋತಿಷಿ ವಿದ್ವಾಂಸರು ವಿದ್ವಾನ್ ಶ್ರೀನಿವಾಸ ಅಡಿಗ ಶಾಲಗ್ರಾಮ ಇವರು ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮಠದ ಅಭಿಮಾನಿಗಳಾದ ಅತ್ಯಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಾವೀಣ್ಯವನ್ನು ಹೊಂದಿರುವ ಲೌಕಿಕ ವೈದಿಕ ವಿದ್ಯಾ ಪಾರಂಗತರಾಗಿರುವ ಶ್ರೇಷ್ಠ ನಿರ್ದೇಶಕರಾಗಿರುವ ಶ್ರೀಯುತರು ಅತ್ಯಂತ ಸರಳ ಸ್ವಭಾವದವರಾಗಿದ್ದು ಪ್ರಸಿದ್ಧವಾದ ಶ್ರೀಕೃಷ್ಣ ಪಂಚಾಂಗ ಕರ್ತೃಗಳು ಆಗಿದ್ದಾರೆ. ದೇಶವ್ಯಾಪಿಯಾಗಿ ನಡೆಯುವ ಜ್ಯೋತಿಷ್ಯ ಶಾಸ್ತ್ರ ಸಮ್ಮೇಳನದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂತಹ ಕೀರ್ತಿ ಶ್ರೀನಿವಾಸ ಅಡಿಗರಿಗೆ ಸಲ್ಲುವಂತಹದ್ದು. ಅಪಾರ ಶಿಷ್ಯ ಸಂದೋಹವನ್ನು ಹೊಂದಿದ್ದಾರೆ. ಉಡುಪಿಯ ಮಧ್ವ ಸಿದ್ಧಾಂತ ಪ್ರಬೋಧಕ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಜ್ಯೋತಿಷಶಾಸ್ತ್ರ ಪ್ರಾಧ್ಯಾಪಕರಾಗಿ ನಿವೃತ್ತಿಯನ್ನು ಹೊಂದಿರುವ ವಿದ್ವದ್ವರೇಣ್ಯರಾದ ಶ್ರೀಯುತರನ್ನು ಪರಮಪೂಜ್ಯ ಶ್ರೀಪಾದರು ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ನೀಡಿ ವಿಶೇಷವಾಗಿ ಶಾಲು ಸ್ಮರಣಿಕೆಗಳನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಅವರು ಆ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಸಹೃದಯ ಬಾಂಧವರು ಕರತಾಳದ ಮೂಲಕ ಅತ್ಯಂತ ತಮ್ಮ ಬದುಕನ್ನೇ ಇಂತಹ ಶಾಸ್ತ್ರ ಸೇವೆಗೆ ಉಡುಪಾಗಿಟ್ಟ ಮಹೋನ್ನತ ವ್ಯಕ್ತಿತ್ವದ ವಿದ್ವಾಂಸರನ್ನು ಸ್ವಾಗತಿಸಬೇಕು, ಅಭಿನಂದಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇರುವವರು ಶ್ರೀಮಠದ ಅಭಿಮಾನಿಗಳು, ವೇದಾಂತ ತರ್ಕ ಮೊದಲಾದ ಶಾಸ್ತ್ರಗಳಲ್ಲಿ ಪ್ರವೀಣರೂ ಆದಂತಹ ಪೂರ್ಣಪ್ರಜ್ಞೆ ವಿದ್ಯಾಪೀಠದ ಪ್ರಾಚಾರ್ಯರಾದ ಡಾಕ್ಟರ್ ಹೆಚ್ ಸತ್ಯನಾರಾಯಣ ಆಚಾರ್ಯರು ಲೌಕಿಕ ವಿದ್ಯಾ ನಿಷ್ಣಾತರು, ಶಾಸ್ತ್ರ ರೀತಿಯಿಂದಲೂ ಸಸ್ಯ ಜ್ಞಾನವನ್ನು ಚೆನ್ನಾಗಿ ಅರಿತವರು, ಆಯುರ್ವೇದದ ಅನೇಕ ಕೃತಿಗಳನ್ನು ಸ್ವ ಇಚ್ಛೆಯಿಂದ ಆಸಕ್ತಿಯಿಂದ ಅಭ್ಯಸಿಸಿದವರು, ಅದೇ ರೀತಿ ಭಾಗವತ ಮಹಾಭಾರತಾದಿ ಪ್ರವಚನಗಳನ್ನು ನಿತ್ಯ ಜಿಜ್ಞಾಸುಗಳಿಗೆ ಉಣಿಸುತ್ತಿರುವವರು, ಪಾಠದ ಹೊತ್ತಿನ ಕಾರ್ಯವಲ್ಲದೆ ಉಳಿದ ಸಮಯದಲ್ಲೂ ಕೂಡ ಆಸಕ್ತರಿಗೆ ಅಂತಹ ಜ್ಞಾನದ ಹಸಿವನ್ನು ಹಿಂಗಿಸುತ್ತಾ ತಮ್ಮ ವೈಯಕ್ತಿಕ ಅಧ್ಯಯನದ ಜೊತೆಗೆ ಹೊಸ ಪೀಳಿಗೆಯ ವಿದ್ವಾಂಸರನ್ನು ಬೆಳಕಿಗೆ ತರುವಲ್ಲಿ ಪೂರ್ಣವಾದ ಆಸಕ್ತಿಯನ್ನು ತೋರುತ್ತಾ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತಹ ಆಚಾರ್ಯರ ಗುಣ ಎಲ್ಲ ವಿದ್ವಾಂಸರಲ್ಲೂ ಅನುಸರಣೀಯ ಅನ್ನೋದನ್ನು ಈ ಶಾಲು ಸಮ್ಮಾನ ನೆನಪಿಸ್ತಾ ಇದೆ. ಅನೇಕ ಶಿಷ್ಯ ಸಮೂಹವನ್ನು ದೇಶ ವಿದೇಶಗಳಲ್ಲಿ ಹೊಂದಿರುವ ಇವರು ಜ್ಞಾನವಾಹಿನಿಯನ್ನು ಚೆನ್ನಾಗಿ ಜಗತ್ತಿಗೆ ಪ್ರಸರಿಸುವಲ್ಲಿ ನಿರಂತರ ತಮ್ಮ ಕರ್ತವ್ಯ ದೃಷ್ಟಿಯಿಂದ ಮಾಡುತ್ತಿರುವ ಪ್ರಯತ್ನಕ್ಕೆ ಇಂತಹ ಗೌರವ ಸಲ್ಲಲೇಬೇಕಾದ್ದು. ಅಧ್ಯಯನ ಅಧ್ಯಾಪನಶೀಲರಾಗಿ ಅನೇಕ ವಿವಾಹ ಉಪನಯನ ಮೊದಲಾದ ಸಂಸ್ಕಾರ ಸಂಬಂಧಿ ಪುಸ್ತಕಗಳನ್ನು ಬರೆದಿರುವ ಈ ಪ್ರಾಚಾರ್ಯರು ಪ್ರಾಚಾರ್ಯ ಶಬ್ದಕ್ಕೆ ಅನ್ವರ್ಥರಾಗಿದ್ದಾರೆ. ಈ ಅನ್ವರ್ಥವಾದ ಶಬ್ದ ಪ್ರಶಸ್ತಿಯ ಮೂಲಕ ಅವರ ಮಡಿಲನ್ನು ಸೇರಿದೆ ಅಂತನ್ನುವುದು ಎಲ್ಲ ವಿದ್ವಾಂಸರನ್ನು ಗೌರವಿಸಿದಷ್ಟೇ ವಿಶಿಷ್ಟವಾದಂತಹ ಕಾರ್ಯಕ್ರಮವಾಗಿ ಇದು ಮೂಡಿಬಂದಿದೆ. ಮುಂದೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉನ್ನತ ಸಾಧನೆಯನ್ನು ಮಾಡಿದ ಶ್ರೀಯುತ ಕೆ ಶ್ರೀಹರಿ ಬೆಂಗಳೂರು ಇವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯಂತ ಹೆಸರನ್ನು ಪಡೆದವರು ಶ್ರೀಯುತ ಕೆ ಶ್ರೀಹರಿಯವರು. ವಿಶೇಷವಾಗಿ ಪ್ರಾಣಿ ವಿಜ್ಞಾನ ಶಾಸ್ತ್ರದಲ್ಲಿ ಸಂಶೋಧಕರಾಗಿ ತಮ್ಮ ಚಿಕಿತ್ಸಕವಾದ ಬುದ್ಧಿಯಿಂದ ಸಮಸ್ತ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ದೇಶಾದ್ಯಂತ ಇವರ ಹೆಸರು ಪಸರಿಸಿದೆ, ಗೌರವಕ್ಕೆ ಭಾಜನರಾಗಿದ್ದಾರೆ. ಬೆಂಗಳೂರಿನಲ್ಲಿರುವ ಅದುಮಾರ ಮಠದ ಶಿಕ್ಷಣ ಸಂಸ್ಥೆಗೆ ಗೌರವ ಕಾರ್ಯದರ್ಶಿಗಳಾಗಿದ್ದಾರೆ, ದಕ್ಷ ಆಡಳಿತಗಾರರಾಗಿದ್ದಾರೆ. ಸಂಸ್ಥೆಯ ಅದುಮಾರು ಮಠದ ಬೆಂಗಳೂರಿನ ಸಂಸ್ಥೆಯ ಕೀರ್ತಿಯನ್ನು ಉತ್ತುಂಗ ಶಿಖರಕ್ಕೆ ಏರುವಂತೆ ಮಾಡಿದ ಕೀರ್ತಿ ನಮ್ಮ ಶ್ರೀಯುತ ಶ್ರೀ ಕೆ ಶ್ರೀಹರಿಯವರದ್ದು. ಅವರು ವಿಶೇಷವಾದ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಈ ಶ್ರೇಷ್ಠವಾದ ಮಂಗಳ ಪ್ರಸಂಗದಲ್ಲಿ ಸ್ವೀಕಾರ ಮಾಡ್ತಾ ಇದ್ದಾರೆ.
ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ವಿಜ್ಞಾನ ಪ್ರಬಂಧಗಳನ್ನು ಮಂಡಿಸಿ ಮಹಾವಿಜ್ಞಾನಿಗಳಿಗಿಂತಲೂ ಕೂಡ ಪ್ರಶಂಸೆಗೆ ಪಾತ್ರರಾದವರು. ಅವರಿಗೆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಮುಂದೆ ಇದೇ ಶೈಕ್ಷಣಿಕ ರಂಗದಲ್ಲಿ ವಿಶೇಷವಾಗಿ ಸೇವೆ ಸಲ್ಲಿಸಿದ ಮಣಿಪಾಲದವರೇ ಆದ ರಂಜನ್ ಆರ್ಪೈ ಅವರ ಹೆಸರು ಇಲ್ಲಿ ಉಲ್ಲಿಖಿತವಾಗಿದೆ. ಅವರು ಕಾರಣಾಂತರದಿಂದ ಆಗಮಿಸಲಿಕ್ಕೆ ಇವತ್ತು ಆಗಲಿಲ್ಲ. 21ನೇ ತಾರೀಕಿಗೆ ಈ ಪ್ರಶಸ್ತಿಯನ್ನು ಶ್ರೀಪಾದಗಳು ವಿದ್ವಾಂಸರು ಪಡುಬಿದ್ರೆಯ ವಿದ್ವಾನ್ ಲಕ್ಷ್ಮೀನಾರಾಯಣ ಶರ್ಮಾ ಇವರು ವೇದಾಂತ ವ್ಯಾಕರಣ ಶಾಸ್ತ್ರಗಳಲ್ಲಿ ತಮ್ಮದೇ ಆದ ಒಂದು ಪಾಂಡಿತ್ಯದಿಂದ ಅನೇಕ ಜನರ ಮನಸ್ಸನ್ನು ಸೆಳೆದವರು, ಅನುಷ್ಠಾನ ನಿರತರು, ಮಧ್ವ ಸಿದ್ಧಾಂತ ಪ್ರಬೋಧಕ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಸುಮಾರು 2 ದಶಕಗಳ ಕಾಲ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸಿದವರು. ಇಷ್ಟು ದೊಡ್ಡ ವಿದ್ವಾಂಸರಾಗಿದ್ದರೂ ಕೂಡ ಶ್ರೀಪಾದಗಳವರು ಒಂದು ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ನೀಡುವಂತಹ ಈ ಪ್ರಸಂಗದಲ್ಲಿ ತುಂಬ ದಾಕ್ಷಿಣ್ಯದಿಂದ ನಾನು ಕೃಷ್ಣನ ಸೇವೆಯಾಗಿ ನನ್ನ ವೇದಾಂತವನ್ನು ಬೆಳೆಸಿಕೊಳ್ತೇನೆ, ನನಗೆ ಯಾವುದೇ ಸಮ್ಮಾನಗಳು ವೇದಿಕೆಯಲ್ಲಿ ಬೇಡ ಅಂತ ಅತ್ಯಂತ ವಿನಯದಿಂದ ಗುರುಗಳ ಅನುಗ್ರಹವನ್ನು ಪ್ರೀತಿಯಿಂದ ಸ್ವೀಕರಿಸಿದ ಕೀರ್ತಿ ಲಕ್ಷ್ಮೀನಾರಾಯಣ ಶರ್ಮಾ ಅವರು, ಅವರನ್ನು ಕೂಡ ವಿಶೇಷವಾಗಿ ಇಲ್ಲಿ ನಾನು ಅಭಿನಂದಿಸ್ತಾ ಇದ್ದೇನೆ. ಸಂಬಂಧಪಟ್ಟಂತೆ ಶ್ರೀಪಾದಂಗಳವರು ಗಣ್ಯರಿಗೆ ಪ್ರಶಸ್ತಿಯನ್ನು ನೀಡಲಿದ್ದಾರೆ. ಪ್ರೊಫೆಸರ್ ಉದ್ಯಾವರ ಮಾಧವ ಆಚಾರ್ಯ ಬಹಳ ಪ್ರಸಿದ್ಧವಾದ ಹೆಸರು. ಸಾಹಿತ್ಯ ಆಕಾಶದಲ್ಲಿ ಧ್ರುವತಾರೆಯಂತೆ ಕಂಗೊಳಿಸುತ್ತಿರುವವರು, ಅಭಿನಯ ಕುಶಲರು, ವಾಕ್ಚತುರರು, ರಸಪ್ರಾಸ ಪ್ರವೀರರು, ರಂಗ ನಿರ್ದೇಶನದಲ್ಲಿ ತನ್ನದೇ ಆದ ಛಾಪನ್ನು ಒತ್ತಿದವರು, ಜನಮನ್ನಣೆಗೆ ಪಾತ್ರರಾಗಿ ಕಲೆಯ ಬೆಲೆಯನ್ನು ಉತ್ತುಂಗಕ್ಕೆ ಏರಿಸಿದವರು, ಸಾಮಾನ್ಯರು ಕೂಡ ಬೆಲ್ಲದ ಸವಿಯನ್ನು ಚಪ್ಪರಿಸುವಂತೆ ಅದರ ಆಸ್ವಾದವನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸುವಂತೆ ಮಾಡಿದವರು, ಉಡುಪಿಯ ಪೂರ್ಣಪ್ರಜ್ಞಾ ಮಹಾವಿದ್ಯಾಲಯದಲ್ಲಿ ಅಧ್ಯಾಪನ ಚತುರರಾಗಿ ನಿವೃತ್ತರಾದವರು, ನಿವೃತ್ತಿ ಕೇವಲ ವೃತ್ತಿಗಷ್ಟೇ ಹೊರತು ಪ್ರವೃತ್ತಿಗಲ್ಲ ಅನ್ನುವಂತೆ ನಿರಂತರ ಕಲಾ ಸೇವೆಯನ್ನು ಮಾಡ್ತಾ ಇರೋರು. ಈ ಹಿಂದೆ ಇದೇ ವೇದಿಕೆಯಲ್ಲಿ ಉತ್ತರ ರಾಮಚರಿತಂ ಅನ್ನುವ ಕೃತಿಯನ್ನು ಶಾಂತರಸದ ಅತ್ಯಂತ ಸುಂದರವಾದಂತಹ ಕಲಾ ಪ್ರಸ್ತುತಿಯನ್ನು ಮಾಡಿ ಕಲಾವಿದರಿಗೆ ಒಂದು ಪರೀಕ್ಷೆ ಎನ್ನುವ ರೀತಿಯ ಆ ಕೃತಿಯನ್ನು ವೇದಿಕೆಯಲ್ಲಿ ಸುಂದರವಾಗಿ ಪ್ರಸ್ತುತಪಡಿಸಿದವರು. ಅವರು ಈ ಪುರಸ್ಕಾರವನ್ನು ಸ್ವೀಕರಿಸಿದ್ದಾರೆ ಅಂತನ್ನುವುದು ಸಮಸ್ತ ಕಲಾ ಅಭಿಮಾನಿಗಳಿಗೆ ಪ್ರೇಮಿಗಳಿಗೆ ಸಂದದ್ದು ಅಂತ ನಾವು ಭಾವಿಸಬಹುದು. ಮುಂದಿನ ಪ್ರಶಸ್ತಿಗೆ ಪಾತ್ರರಾಗುವವರು ಎಲ್ಲರಿಗೂ ಚಿರಪರಿಚಿತರಾದ ಈ ಪಲಿಮಾರು ಶ್ರೀಪಾದಂಗಳವರ 2 ವರ್ಷ ಪರ್ಯಾಯದಲ್ಲಿ ಅಖಂಡವಾದ ಆ ಏಕಾದಶಿ ಜಾಗರ ಭಜನೆಯನ್ನು ಸಲ್ಲಿಸಿದ ಮೈಸೂರು ರಾಮಚಂದ್ರ ಆಚಾರ್ಯರು ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಪಲಿಮಾರು ಶ್ರೀಪಾದಂಗಳವರ ಪರ್ಯಾಯದಲ್ಲಿ ಒಂದು ಗಿನ್ನಿಸ್ ದಾಖಲೆಯಾಗಿದೆ. ಮೊನ್ನೆ ಕೊನೆಯ ಏಕಾದಶಿ ದಿವಸ 12 ಗಂಟೆಗಳ ಕಾಲ ಉಪವಾಸ ಮಾಡಿ ಭಜನೆ ಮಾಡಿದ ಕೀರ್ತಿ ನಮ್ಮ ಮೈಸೂರು ರಾಮಚಂದ್ರ ಆಚಾರ್ಯರಿಗೆ ಇದೆ. ಎಲ್ಲರೂ ಅವರು ಉಪವಾಸ ಮಾಡಿ 12 ಗಂಟೆ ತಾಳ ತಟ್ಟಿ ಭಜನೆ ಮಾಡಿದ್ದಾರೆ, ನೀವು 2 ನಿಮಿಷ ಪಪ್ಪಾಳಿ ತಟ್ಟಿ ಸಾಕು ಅಂಥ ಒಂದು ದೊಡ್ಡ ಖ್ಯಾತಿ ನಮ್ಮ ಮೈಸೂರು ರಾಮಚಂದ್ರ ಆಚಾರ್ಯರಿಗಿದೆ. ಅವರು ಮೈಸೂರು ರಾಮಚಂದ್ರ ಆಚಾರ್ಯರಲ್ಲ, ಎಲ್ಲರ ಮನಸೂರೆಗೊಂಡ ರಾಮಚಂದ್ರ ಆಚಾರ್ಯರು. ವಿಶೇಷವಾಗಿ ಕಲೆ ಸಾಹಿತ್ಯ ಅವುಗಳ ರಸಾನುಭೂತಿಯನ್ನು ಅನುಭವಿಸಿ ಸಂಗೀತಕ್ಕಾಗಿ ವಿವಾಹ ಮಾಡಿಕೊಂಡ್ರೆ ಹೆಂಡತಿ ಎಲ್ಲಿ ಶ್ರೀಮಠಕ್ಕೆ ಹೋಗಬೇಡ ಅಂತ ಹೇಳ್ತಾಳು ಅಂತ ಬ್ರಹ್ಮಚಾರಿಯಾಗಿದ್ದು ವಿಶೇಷವಾಗಿ ಹರಿನಾಮ ಸಂಕೀರ್ತನೆಗೋಸ್ಕರ ತಮ್ಮ ಬದುಕನ್ನು ಸಮರ್ಪಣೆ ಮಾಡಿಕೊಂಡ ತ್ಯಾಗಶೀಲ, ರಂಗತಂತ್ರದಲ್ಲಿ ಪ್ರಾಚೀನ ಪರಂಪರೆಗೆ ಧಕ್ಕೆ ಬಾರದಿರುವಂತೆ ಆಧುನಿಕವಾದ ವಿಶೇಷತೆಗಳನ್ನು ಅಳವಡಿಸಿಕೊಂಡು ಹೆಜ್ಜೆ ಹೆಜ್ಜೆಗೆ ಹರಿನಾಮವನ್ನು ಸಂಕೀರ್ತನೆ ಮಾಡ್ತಾ ಕುಳಿತಲ್ಲಿಯೇ ನಾಟ್ಯವನ್ನು ಮಾಡಿ ಎಲ್ಲರನ್ನೂ ನಾಟ್ಯಭಂಗಿಗೆ ಕರೆದೊಯ್ಯುವಂತಹ ಮಂತ್ರಶಕ್ತಿ ನಮ್ಮ ಮೈಸೂರು ರಾಮಚಂದ್ರ ಆಚಾರ್ಯರಲ್ಲಿ ಇದೆ. ದೃಶ್ಯ ಶ್ರಾವ್ಯಗಳಿಂದ ಕರ್ಣ ನಯನ ಇಂದ್ರಿಯಗಳಿಗೆ ಸಂತೋಷದ ಪರಮಸುಖವನ್ನು ಧಾರೆ ಎರೆತಾ ಇರುವ ದಾಸ ಸಾಹಿತ್ಯ ಪ್ರಚಾರ ಪ್ರಸಾರದಲ್ಲಿ ಭಾವಚಿತ್ರ ಪ್ರದರ್ಶನದ ಮೂಲಕ ಭಕ್ತಿಭಾವ ಪ್ರಚಾರಕರಾದ ಮೈಸೂರು ರಾಮಚಂದ್ರ ಆಚಾರ್ಯರು ಹರಿಸಂಕೀರ್ತನ ಸೇವಾರತರಿಗೆ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ನೀಡಿ ಶ್ರೀಪಾದಂಗಳವರು ವಿಶೇಷವಾಗಿ ಪ್ರೋತ್ಸಾಹಿಸಿದ್ದಾರೆ.
ವಿದ್ಯಾದಿಶತೀರ್ಥರ ಮುಖದಲ್ಲಿ ಪೂರ್ಣ ಫುಲ್ಲತೆ ಪ್ರಫುಲ್ಲತೆ ಬಂತು. ಇವರಿಗೆ ಪ್ರಶಸ್ತಿ ಕೊಟ್ಟಿದ್ದು ತುಂಬಾ ಸಂತೋಷ ಆಗಿದೆ ಅಂತ ಅವರು ತಮ್ಮ ಆ ನಗುಮುಖದಿಂದಲೇ ಸೂಚನೆ ಮಾಡ್ತಾ ಇದ್ದಾರೆ. ಮುಂದೆ ಯಕ್ಷಗಾನ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತ ಸಾಧನೆಯನ್ನು ಮಾಡಿದವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದರು. ಶ್ರೀ ಕೃಷ್ಣಾಂಕ ಪ್ರಶಸ್ತಿಯನ್ನು ಪಡೆದ ಇನ್ನೋರ್ವ ಕಲಾವಿದರು ಶ್ರೀ ಗೋಪಾಲರಾವ್ ಹಿರಿಯಡಿಕ. ಮಾರ್ದಂಗಿಕರಾಗಿ ಮಾಂತ್ರಿಕ ಸ್ಪರ್ಶವನ್ನು ನೀಡುತ್ತಾ ನಾದಬ್ರಹ್ಮನ ಸೇವೆಯನ್ನು ನಿರಂತರ ನಡೆಸ್ತಾ ಇರುವಂಥವರು. ಯಕ್ಷಗಾನದ ಮೂಲ ಪರಂಪರೆಗೆ ಯಾವುದೇ ರೀತಿಯಾದ ಧಕ್ಕೆಯನ್ನು ಉಂಟು ಮಾಡದಂತೆ ತಮ್ಮ ಇಳಿ ವಯಸ್ಸಿನಲ್ಲೂ ಕೂಡ ಎಳೆಯರಿಗೆ ಆ ಕಲೆಯಲ್ಲಿ ತಾವು ಬೆಳೆಯಬೇಕು ಅನ್ನುವ ಆಸಕ್ತಿಯನ್ನು ಹುಟ್ಟಿಸುತ್ತಾ ಆ ದಾರಿಯಲ್ಲಿ ತಾವೇ ಕೈ ಹಿಡಿದು ನಡೆಸಿ ಬೆಳಕಾಗಿ ಬಂದವರು. ತನ್ನ ಜೀವನಾನುಭವದ ರಸಧಾರೆಯನ್ನು ನಾದದ ಮೂಲಕ ಹೊಮ್ಮಿಸುತ್ತಾ ಶಿಷ್ಯ ಸಮೂಹದ ನೆರವಿನಿಂದ ದೇಶ ವಿದೇಶಗಳಲ್ಲಿಯೂ ಕಲಾರಾಧನೆಯನ್ನು ಮಾಡಿದವರು. ಕಲಾ ತಪಸ್ವಿಗಳು ಇಂತಹ ಉತ್ತಮ ಮಾರ್ಗಂಗಿಕರಾದಂತಹ ಇವರಿಗೆ ಈ ಪ್ರಶಸ್ತಿ ಸಲ್ಲುತ್ತಾ ಇರುವುದು ಅರ್ಥಪೂರ್ಣ. ನಾದದ ಮೂಲ ಸ್ವರೂಪ ಅದು ಹೃದಯವನ್ನು ತಟ್ಟುವುದು ನಮ್ಮಲ್ಲೂ ಆ ಭಾವ ತುಂಬಿದಾಗ ಮಾತ್ರ. ಅಂತಹ ಭಾವಸ್ಫೂರ್ಣವನ್ನು ರಸಿಕರ ಹೃದಯದಲ್ಲಿ ನಿರಂತರ ಮೂಡಿಸಿ ಬದುಕನ್ನು ಕಲೆಗಾಗಿ ಸಮರ್ಪಿಸಿಕೊಂಡಂತಹ ಇಂತಹ ಶತಾಯುಷಗಳು ದೀರ್ಘಕಾಲ ಬಾಳುವ ದೀರ್ಘಾಯುಷಗಳು ನಮ್ಮ ನಡುವೆ ಹೊಸ ಬೇರು ಹಳೆ ಚಿಗುರು ಅನ್ನುವಂತೆ ಹಳೆ ಚಿಗುರು ಹೊಸ ಬೇರು ಅನ್ನುವಂತೆ ಜೊತೆ ಜೊತೆಗೆ ಸಾಗುವುದಕ್ಕೆ ಇಂಥವರ ಸ್ಫೂರ್ತಿದಾಯಕವಾದಂತಹ ಬದುಕು ನಮ್ಮಲ್ಲೂ ಬೆಳಕು ಚೆಲ್ಲಲಿ ಅಂತ ನಾವು ಎಲ್ಲ ಕಲಾಪ್ರೇಮಿಗಳು ಅಂತಹ ಹಿರಿಯರನ್ನು ಗೌರವಿಸಿದ್ದಕ್ಕಾಗಿ ಸಂತೋಷ ಪಡ್ತಾ ನಮ್ಮ ನಡುವೆ ಇಂಥವ್ರು ಇರುವುದಕ್ಕೆ ಮತ್ತಷ್ಟು ನಮ್ಮ ಜೀವನದ ಬದುಕಿಗೆ ಬೇಕಾದ ಎಲ್ಲ ಸ್ಫೂರ್ತಿಯನ್ನು ಪಡೆಯೋಣ ಅಂತ ಹಾರೈಸೋಣ, ಆಶಿಸೋಣ. ಪರಮ ಪೂಜ್ಯ ಅದುಮಾರು ಶ್ರೀಪಾದರು ಅತ್ಯಂತ ಜ್ಞಾನಿ ವೃದ್ಧರನ್ನ ವಯೋವೃದ್ಧರನ್ನು ಕೂಡ ವಿಶೇಷವಾಗಿ ಗಮನಿಸಿ ಇದೊಂದು ಶ್ರೀಕೃಷ್ಣನ ಒಂದು ವೇದಿಕೆಯಲ್ಲಿ ಎಲ್ಲ ವಿಧವಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಇದು ಬಹುತೇಕ ರಾಷ್ಟ್ರ ಪ್ರಶಸ್ತಿ ರಾಜ್ಯ ಪ್ರಶಸ್ತಿಗಳಿಗಿಂತ ಶ್ರೇಷ್ಠವಾದ ಪ್ರಶಸ್ತಿ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿ ಅಂತ ನಾವು ಭಾವಿಸಬೇಕಾಗಿದೆ. ಇದಕ್ಕೆ ಹರಿಗುರುಗಳ ಭಕ್ತರು ಆಗಿರಬೇಕು. ಕೇವಲ ಬೌದ್ಧಿಕವಾದ ವಿಚಾರವಂತಿಕೆ ಮಾತ್ರ ಸಾಕಾಗುವುದಿಲ್ಲ, ಹೃದಯವಂತಿಕೆಯಿಂದ ಈ ಪ್ರಶಸ್ತಿಯನ್ನು ನಾವು ಸ್ವೀಕರಿಸಬೇಕಾಗಿದೆ. ವಿಶೇಷವಾಗಿ ಶ್ರೀ ಗೋಪಾಲ್ ರಾವ್ ಇವರು 102 ವರ್ಷದ ಹಿರಿಯರು. ಆ ಹಿರಿಯರನ್ನ ವಯೋವೃದ್ಧರನ್ನು ನೋಡುವುದೇ ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತಾ ಇದ್ದೇವೆ. ಬಹುತೇಕ ಈ ಪರಿಸರದಲ್ಲಿ ನಮ್ಮ ಉಡುಪಿಯ ಸುತ್ತದ ಪರಿಸರದಲ್ಲಿ ಸಾಧನೆಯನ್ನು ಮಾಡಿದ ಯಕ್ಷಗಾನದ ಸಾಧನೆಯಲ್ಲಿ ಮಾಡಿದ ಅತ್ಯಂತ ಹಿರಿಯರು 102 ವರ್ಷದ ಹಿರಿಯರು ಗೋಪಾಲ್ ರಾವ್ ಅನ್ನೋದು ನಮಗೆ ತುಂಬ ಸಂತೋಷವಾಗುವಂತಹ ಸಂಗತಿ. ಅವರನ್ನು ವಿಶೇಷವಾಗಿ ನಾವು ಅಭಿನಂದಿಸ್ತಾ ಮುಂದೆ ವೈದ್ಯಕೀಯ ರಂಗದಲ್ಲಿ ಚಂದ್ರಶೇಖರ್ ಇವರು ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಬಹುತೇಕ ಅಷ್ಟಮಠದ ಎಲ್ಲ ಯತಿಗಳಿಗೂ ಇಷ್ಟವಾದ ವೈದ್ಯರು ಡಾಕ್ಟರ್ ಜಿ ಎಸ್ ಚಂದ್ರಶೇಖರ್ ಇವರು. ಯತಿಶ್ರೇಷ್ಠರಾದ ಶ್ರೀ ಶ್ರೀ ವಿಭುದೇಶತೀರ್ಥ ಶ್ರೀಪಾದರ ಸೇವೆಯನ್ನು ಅವಿರತವಾಗಿ ಮಾಡಿದ್ದಾರೆ. ಪೂರ್ಣಪ್ರಜ್ಞೆ ಮಹಾವಿದ್ಯಾಲಯ ಆಡಳಿತ ಮಂಡಳಿಯ ಗೌರವ ಕಾರ್ಯದರ್ಶಿಗಳಾಗಿ ಸಾರ್ಥಕವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಗೆ ಭಾಜನಾಗ್ತಾ ಇರುವ ಚಂದ್ರಶೇಖರ್ ಅವರನ್ನು ಅಭಿನಂದಿಸಬೇಕು ಕರತಾಡದ ಮೂಲಕ ಅಂತ ಕೇಳಿಕೊಳ್ತಾ ಇದ್ದೇನೆ. ಆದರ್ಶ ಆಸ್ಪತ್ರೆಗೆ ಅವರು ಸಂಸ್ಥಾಪಕರಾಗಿ ಎಲ್ಲರಿಗೂ ಆದರ್ಶವನ್ನು ಬೋಧನೆ ಮಾಡುವಂತಹ ವ್ಯಕ್ತಿತ್ವವನ್ನು ಗಳಿಸಿಕೊಂಡಿದ್ದಾರೆ. ಯತಿಕುಲ ಚಕ್ರವರ್ತಿ ವಿಶ್ವೇಶತೀರ್ಥರನ್ನು ವಿಶೇಷವಾಗಿ ಸೇವಿಸಿದ ಕೀರ್ತಿ ನಮ್ಮ ಚಂದ್ರಶೇಖರ್ ಇವರಿಗಿದೆ. ಅವರು ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಪರಮಪೂಜ್ಯ ಶ್ರೀಪಾದರಿಂದ ಪಡೆದು ಮತ್ತಷ್ಟು ಪುಷ್ಟಿಯನ್ನು ಪಡೆದು ಸಮಾಜದ ಸೇವೆಯಲ್ಲಿ ಕೈಂಕರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಿ ಅಂತ ಕೇಳಿಕೊಳ್ತಾ ಇದ್ದೇವೆ, ಪ್ರಾರ್ಥಿಸ್ತಾ ಇದ್ದೇವೆ. ತುಳು ಭಾಷೆಯ ನಿಘಂಟನ್ನು ತಯಾರಿಸುವಲ್ಲಿ ತಮ್ಮ ಬದುಕನ್ನು ಸಂಪೂರ್ಣವಾಗಿ
ಮುಡಿಪಾಗಿಟ್ಟಂತಹ ಡಾಕ್ಟರ್ ಯು ಪಿ ಉಪಾಧ್ಯಾಯರು, ಮತ್ತೊಬ್ಬ ಶತಾಯುಷಿಗಳು, ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಬೇಕು. ನಾವು ಶಬ್ದಕ್ಕೊಂದು ಅರ್ಥ ಅನ್ನೋದು ಮಿತಿ ಹೊಂದುವುದು ಯಾವಾಗ ಅಂದರೆ ಅದನ್ನು ಬಳಸುವವರು ನಿರಂತರ ಬೇರೆ ಬೇರೆ ಸಂಪುಟಗಳಲ್ಲಿ ಆ ಕೃತಿಯನ್ನು ತಂದ ಕೀರ್ತಿಗೆ ಭಾಜನರಾದವರು. ಶತಾಯುಷಿಗಳು ಅಂತಂದರೆ ನಮ್ಮಂತಹ ಮೂರು ನಾಲ್ಕು ತಲೆಮಾರುಗಳನ್ನು ನೋಡಿದವರು, ಅಲ್ಲಿಯ ತನಕದ ಭಾಷಾ ಸಂಪತ್ತನ್ನು ಕಂಡವರು, ಭಾಷೆಯಲ್ಲಿ ಇರುವ ಬೇರೆ ಬೇರೆ ಮುಖದ ಅರ್ಥ ಇವತ್ತು ನಾವು ಅದನ್ನು ಓದಿದರೆ ಆ ಥರ ಬಳಕೆಯೇ ನಮಗೆ ಗೊತ್ತಿಲ್ಲ. ಅಂತಹ ಅಪರೂಪದ ಅರ್ಥ ನಿಚಯವನ್ನು ಸಂಗ್ರಹಿಸಿ ಗುಣಪಡಿಸುತ್ತಿರುವಂತಹ ವಿದ್ಯಾವಿನಯ ಸಂಪನ್ನರು, ಮೃದುವಾದ ಸ್ವಭಾವದಿಂದ ಮಧುರವಾದ ಭಾಷೆಗಳಾಗಿ ಭಾಷಾ ಪಂಡಿತರು ಅನ್ನೋದು ಅನ್ವರ್ಥವೆನಿಸಿಕೊಳ್ಳುವಂತೆ ಅವರ ಕೃತಿಗಳಿಂದ ನಮಗೆ ಇಲ್ಲಿಯ ತನಕ ಪರಿಚಿತರಾಗಿದ್ದರು. ಈಗ ವ್ಯಕ್ತಿಶಃ ವ್ಯಕ್ತಿತ್ವವನ್ನು ಗುರುತಿಸುವ ಪ್ರಶಸ್ತಿಯ ಮೂಲಕ ನಾವು ಕಾಣ್ತಾ ಇರುವುದು ನಮ್ಮೆಲ್ಲರ ಭಾಗ್ಯ. ಅಂಥವರನ್ನು ಗೌರವಾದರಕ್ಕೆ ನಾವು ಸಾಕ್ಷಿಗಳಾಗಿ ಇದ್ದೇವೆ ಅಂತನ್ನೋದು ವಿದ್ಯಾದಿದೇವತೆಯಾದ ಸರಸ್ವತಿಯ ಪೂಜೆಯೇ ಸರಿ. ಭಾಷೆಯ ಅರ್ಥವ್ಯಾಪ್ತಿ ತುಳುವಿನಲ್ಲಿ ಬೇರೆ ಎಲ್ಲ ಭಾಷೆಗಳಿಗಿಂತ ಅತ್ಯಂತ ಹೆಚ್ಚಾದ ಮುಖಗಳಿವೆ ಅಂತನ್ನೋದು ಅನೇಕ ಲೇಖನಗಳಲ್ಲಿ ಅವರು ಪ್ರಸ್ತುತಪಡಿಸಿದ್ದಾರೆ ಕೂಡ. ಕೇವಲ ನಿಘಂಟು ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಶಬ್ದದ ವಾಕ್ಯಾರ್ಥಗಳನ್ನು ಶಬ್ದಾರ್ಥಗಳನ್ನು ಬಿಡಿಸುವಲ್ಲಿ ಅನೇಕ ಲೇಖನಗಳ ಮೂಲಕ ನಾಡಿನಲ್ಲಿ ಪ್ರಸಿದ್ಧಿ ಭಾಜನರಾಗಿದ್ದಾರೆ. ಅಂಥವರನ್ನು ನಾ ಗೌರವಿಸುವುದು ಅಂತ ಅನ್ನೋದು ನಮಗೆ ನಾವು ನಮ್ಮ ಪರಿಚಯವನ್ನು ಮತ್ತಷ್ಟು ಹೆಚ್ಚು ಮಾಡಿಕೊಳ್ಳುವುದು ಅಂತನ್ನುವ ಅರ್ಥದಲ್ಲಿ ಅವರನ್ನು ಸುಮಾರು 40 ವರ್ಷಗಳಿಂದಲೂ ಅದಮಾರು ಮೌಲ ಮಠದಲ್ಲಿ ಕಾಳಿಯಮರ್ದನ ಶ್ರೀಕೃಷ್ಣನ ಪೂಜಾ ಕೈಂಕರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಭಗವತ್ ಸೇವೆ ಅಂತನ್ನುವ ವಿಷಯದಲ್ಲಿ ಯಾವತ್ತೂ ಔದಾಸೀನ್ಯವನ್ನು ತೋರದೆ ಸ್ವಚ್ಛತೆ ಮತ್ತು ಶಿಸ್ತಿನ ಸಿಪಾಯಿ ಅಂತನ್ನುವ ಹೆಸರಿಗೆ ಭಾಜನರಾಗಿ ಶ್ರೀ ವಿಭುಧೇಶ ತೀರ್ಥ ಶ್ರೀಪಾದರ ಪ್ರೀತಿಗೆ ಅನ್ವರ್ಥವಾಗಿ ಪಾತ್ರರಾದ ನಿಸ್ವಾರ್ಥ ಸೇವಕರು ಇವರು. ಕರ್ತವ್ಯ ಪಾಲನೆಗೆ ಮತ್ತೊಂದು ಹೆಸರೇ ಕೃಷ್ಣಮೂರ್ತಿ ಭಟ್ಟರು ಅನ್ನುವುದು ಅತಿಶಯದ ಮಾತಲ್ಲ. ಇಂತಹ ಇಳಿಯ ವಯಸ್ಸಿನಲ್ಲೂ ಎಳೆಯರನ್ನು ನಾಚಿಸುವ ಅವರ ಉತ್ಸಾಹ ಚಿಲುಮೆಯ ನಮ್ಮ ಬದುಕಿಗೆ ಸ್ಫೂರ್ತಿದಾಯಕವಾದದ್ದು. ಅವರನ್ನು ಗೌರವಿಸ್ತಾ ಇರುವುದು ಅಂತಂದರೆ ನಾವು ಹೇಗಿರಬೇಕು ಅಂತ ಕಲಿಯುವುದಕ್ಕೋಸ್ಕರ ಇಂತಹ ವ್ಯಕ್ತಿಗಳನ್ನು ವೇದಿಕೆಯಲ್ಲಿ ಕರೆತರುವುದು ಅತ್ಯಂತ ಅಗತ್ಯ. ಮರದ ನೆರಳಿನಲ್ಲಿ ಬಾಳಬೇಕು ಅಂತಂದರೆ ಬಿಸಿಲಿನ ಬೇಗೆಯಲ್ಲಿ ಒಂದು ಕ್ಷಣವಾದರೂ ಬಳಲಿರಬೇಕು. ಹಾಗೆ ಬಳಲಿದಾಗ ಇಂಥವರ ನೆರಳು ನಮಗೆ ಆಶಾದಾಯಕ ಸ್ಫೂರ್ತಿದಾಯಕವಾಗಿರುತ್ತೆ. ಹಾಗಾಗಿ ಶ್ರೀ ಎಸ್ ಕೃಷ್ಣಮೂರ್ತಿ ಭಟ್ ಇವರು ಪ್ರಶಸ್ತಿಯನ್ನು ಪಡೆಯುವ ಮೂಲಕ ಭಗವಂತನ ಸೇವೆಯನ್ನು ಮತ್ತಷ್ಟು ತಮ್ಮ ಕಾರ್ಯ ವ್ಯಾಪ್ತಿಯೊಳಗೆ ನಡೆಸುವುದಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಮನಸ್ಸಿನಲ್ಲೇ ಅವರನ್ನು ಅಭಿವಂದಿಸುತ್ತಾ ಅಭಿನಮಿಸುತ್ತಾ ಗೌರವಿಸೋಣ. ಮತ್ತೊಬ್ಬರು ಹರಿಗುರು ಸೇವಾ ಧುರೀಣರು, ಚೆನ್ನೈಯವರಾದ ಶ್ರೀಯುತ ರಾಮ್ ಪ್ರಸಾದ್ ಭಟ್ ಇವರು. ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಬಹುತೇಕ ಎಲ್ಲ ಮಾಧ್ಯಮ ಮಠಗಳಲ್ಲಿ ಚೆನ್ನೈನ ದಾನಶೂರರು ಯಾರು ಅಂದರೆ ರಾಮ್ ಪ್ರಸಾದ್ ಭಟ್ ಅನ್ನುವ ಒಂದು ಖ್ಯಾತಿ ಇದೆ. ಯಾವುದೇ ಮಠಗಳ ಸಮಸ್ಯೆಗಳಿದ್ರೂ ಕೂಡ ಮೊದಲು ಸ್ಪಂದಿಸುವಂತಹ ವ್ಯಕ್ತಿತ್ವ ನಮ್ಮ ಶ್ರೀಯುತ ರಾಮ್ ಪ್ರಸಾದ್ ಭಟ್ ಇವರದ್ದು. ಹರಿಗುರು ಸೇವಾ ಧುರಂಧರರಾಗಿ ಸ್ವಯಂ ಉದ್ಯಮವ ಪ್ರಸಾದರಾಗಿ ಕೃಷ್ಣನ ಪ್ರಸಾದಕ್ಕಾಗಿ ಅನುಗ್ರಹಕ್ಕಾಗಿ ನಿರಂತರ ಘೃತನಂದಾದೀಪ ಸೇವೆಯನ್ನು ಸಲ್ಲಿಸಿದ ಅನೇಕ ದಶಕಗಳಿಂದ ಸಲ್ಲಿಸಿದ ಕೀರ್ತಿ ನಮ್ಮ ಶ್ರೀ ರಾಮ್ ಪ್ರಸಾದ್ ಭಟ್ಟಿಯವರಿಗೆ ಸಂದಾಯವಾಗುತ್ತೆ. ಎಲ್ಲ ಶ್ರೀನಲ್ಲಿ ನಮ್ಮ ವಿಶೇಷವಾಗಿ ಈ ಶಿವಳ್ಳಿಯ ಸಂಪ್ರದಾಯಗಳು ಮಧ್ವಮತವನ್ನು ಅರ್ಥ ಮಾಡಿಕೊಂಡು ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದ ಉತ್ತಮ ವ್ಯಕ್ತಿತ್ವ ಪದ್ಮನಾಭಾಚಾರ್ಯವರದ್ದು. ಅವರು ಶ್ರೀಪಾದಂಗಳವರಿಂದ ವಿಶೇಷವಾಗಿ ಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈಗ ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರ ಹಿರಿಯರೆಲ್ಲರೂ ಕೂಡ ಈ ಪ್ರಾಚೀನ ಸಂಪ್ರದಾಯಗಳನ್ನು ತುಂಬ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ನಾಗಾಲ್ಯಾಂಡಿನಲ್ಲಿಯೂ ಕೂಡ ಈ ತುಳು ಸಂಪ್ರದಾಯ ಮಧ್ವಮತದ ಮಹತ್ವವನ್ನು ಸಾರಿದ ಕೀರ್ತಿ ನಮ್ಮ ಪದ್ಮನಾಭಾಚಾರ್ಯರು ನಿವೃತ್ತ ರಾಜ್ಯಪಾಲರಿಗೆ ಸಂದಾಯವಾಗುವಂತಹದ್ದು.
ಎಲ್ಲ ಅಧ್ಯಾತ್ಮ ಸಾಧಕರು ನಿಮ್ಮನ್ನು ಕೂಡಿಸಿಕೊಂಡಿದ್ದೇ ಚಪ್ಪಾಳೆ ತಟ್ಟಲಿಕ್ಕೆ, ಇಂತಹ ಕಾರ್ಯಕ್ರಮಗಳನ್ನು ಅಭಿನಂದಿಸಲಿಕ್ಕೆ. ನಾವು ಅತ್ಯಂತ ಶ್ರೇಷ್ಠವಾದ ಸಾಧನೆಯನ್ನು ಮಾಡಿದವರನ್ನು ಈ ರೀತಿಯಾಗಿ ಗಮನಿಸಬೇಕು. ಭೋಜನ ಶಾಲೆಯಲ್ಲಿ ಈ ಕೃಷ್ಣನ ನೆರಳಿನಲ್ಲಿ ಪ್ರಸಾದವನ್ನು ಉಂಡು ಜಗತ್ತನ್ನು ಆಳುವ ಶಕ್ತಿ ಇದೆ ಈ ಪ್ರಸಾದಕ್ಕೆ ಅಂತ ತೋರಿಸಿದ ಪುಣ್ಯ ಭೂಮಿ ಈ ರಡದ ಪೀಠಪುರ. ಈ ಮಣ್ಣಿನಲ್ಲ ಕಣ ಕಣದಲ್ಲಿಯೂ ಕೂಡ ಆ ಶಕ್ತಿ ಇದೆ. ಮೃದಪಿಚ ಚಂದನ ಮಸ್ಮಿನ್ ದೇಶೆ, ಈ ಪುಣ್ಯ ಭೂಮಿಯ ಕಣ ಕಣವೂ ಕೂಡ ನಮ್ಮ ಹಣೆಗೆ ತಿಲಕದಂತೆ ಅಂಟಿಸಿಕೊಳ್ಳಬೇಕಾಗಿರುವಂತಹ ಪುಣ್ಯದ ಮಣ್ಣಾಗಿದೆ. ಆ ಕೀರ್ತಿಯಿಂದಾಗಿ ಇಂತಹ ಒಂದು ಉತ್ತುಂಗ ಶಿಖರವನ್ನು ಅನೇಕ ಮಹನೀಯರು ಹೊಂದಿದ್ದಾರೆ ಎನ್ನುವುದನ್ನು ಶ್ರೀಪಾದಂಗಳವರು ಈ ದರ್ಬಾರಿನಲ್ಲಿ ಹೇಳ್ತಾರಲ್ಲ ಕನ್ನಡದಲ್ಲಿ ದರ್ಬಾರು ಅಂತ, ಹಾಗೆ ಈ ದರ್ಬಾರಿನಲ್ಲಿ ಕೃಷ್ಣ ಪ್ರಸಾದದ ದರ್ಬಾರ್ ಏನು ಅನ್ನೋದನ್ನು ಶ್ರೀಪಾದಂಗಳವರು ಈ ಮೂಲಕ ಸಮಾಜಕ್ಕೆ ತೋರಿಸಿಕೊಡ್ತಾ ಇದ್ದಾರೆ. ಅವರು ಕೂಡ ವಿಶೇಷವಾದ ಈ ಕೃಷ್ಣನ ಒಂದು ಪ್ರಸಾದವನ್ನು ಈ ಪ್ರಸಂಗದಲ್ಲಿ ಸ್ವೀಕರಿಸ್ತಾ ಇದ್ದಾರೆ. ಮುಂದಿನ ಸ್ವೀಕರಿಸ್ತಾ ಇರುವ ಹಿರಿಯರು ಗುಂಡ್ಮಿ ವೆಂಕಟರಮಣ ಸೋಮಯಾಜಿ ಬೆಂಗಳೂರು, ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಪಡೆಯುವ ಇವರ ವ್ಯಕ್ತಿತ್ವ ಅತ್ಯಂತ ಅಪೂರ್ವವಾದದ್ದು. ಕುಂಜಾರುಗಿರಿಯ ಶ್ರೀ ದುರ್ಗಾದೇವಿಯ ಪರಮ ಭಕ್ತರಾಗಿ ಕೊಡುಗೈ ದಾನಿಗಳಾದವರು, ಸಾಮಾಜಿಕವಾದ ಸೇವೆಗಳಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ತೊಡಗಿದವರು, ಧಾರ್ಮಿಕ ಚಟುವಟಿಕೆಯಲ್ಲಿ ನಿರಂತರ ಚಿಂತನಶೀಲರು, ಪ್ರಗತಿಶೀಲರು, ಕ್ರಿಯಾಶೀಲರು, ಮಠದ ನೆಚ್ಚಿನ ಶಿಷ್ಯರಾಗಿ ಎಲ್ಲ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾ ನಿಸ್ವಾರ್ಥವಾಗಿ ಸೇವೆಗೈಯುತ್ತಾ ಪದ್ಮಕಮಲ ಟ್ರಸ್ಟ್ ಈ ಮೂಲಕ ಅಶಕ್ತರನ್ನು ಸಶಕ್ತರನ್ನಾಗಿಸುವ ಕಾರ್ಯದಲ್ಲಿ ತೊಡಗಿದವರು. ಸಶಕ್ತರಾಗಿಸುವುದು ಅಂತನ್ನೋದು ನಮಗೆ ಪ್ರಕೃತಿ ಹೇಳಿಕೊಟ್ಟ ಪಾಠ. ನೀರಿನಲ್ಲಿ ಒಂದು ಕೊಡವನ್ನು ಇಳಿಸಿ ಮೇಲಕ್ಕೆ ಎತ್ತಿದಾಗ ಪಕ್ಕದಲ್ಲಿರುವ ಪ್ರತಿಯೊಂದು ನೀರಿನ ಕಣದಲ್ಲೂ ಸಂಚಲನ ಉಂಟಾಗಿ ತಮ್ಮ ಬಳಿಯಲ್ಲೇ ಉಂಟಾದ ಹೊಂಡವನ್ನು ಕ್ಷಣ ಮಾತ್ರದಲ್ಲಿ ಸಮಾಂತರಕ್ಕೆ ತರುವಂತಹ ರೀತಿಯ ಸ್ವಭಾವದವರು. ಅಂತಹ ಜೀವನವನ್ನು ಸಾರ್ಥಕಪಡಿಸಿಕೊಂಡು ಸಮಾಜದ ನೋವುಂಡವರ ದನಿಯಾಗಿ ಬದುಕಿನುದ್ದಕ್ಕೂ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ, ಬಲಾಢ್ಯರನ್ನಾಗಿಸುವ ಸಮಾಜದ ವ್ಯಕ್ತಿತ್ವವನ್ನು ಇಂಥವರ ಮೂಲಕ ಮತ್ತಷ್ಟು ಗಟ್ಟಿಗೊಳಿಸುವಂತಹ ಇವರನ್ನು ಈ ಮೂಲಕ ಪ್ರಶಸ್ತಿಯ ಮೂಲಕ ಗೌರವಿಸ್ತಾ ಇರುವುದು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಮುಂದೆ ಇದೇ ಹರಿಗುರು ಸೇವೆಯ ಮತ್ತೊಬ್ಬ ಹಿರಿಯರನ್ನು ಪರಿಚಯಿಸ್ತಾ ಇದ್ದಾರೆ. ಬೆಂಗಳೂರಿನ ಮತ್ತೊಬ್ಬ ಸಾಧಕರು ಶ್ರೀ ವಿಜಯಕುಮಾರ್ ಇವರು ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮಠದ ಪರಮ ಭಕ್ತರಾಗಿದ್ದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ತಿರುಪತಿಯ ತಿಮ್ಮಪ್ಪನ ವಿಶೇಷವಾದ ಆರಾಧಕರಾಗಿದ್ದಾರೆ. ಕೊಡುಗೈ ದಾನಿಗಳು ಅಂತಲೇ ಪ್ರಸಿದ್ಧರಾದವರು. ವಿಶೇಷವಾಗಿ ಇವರ ಮನದೇವತೆ, ಮನೆಯ ದೇವತೆ ಕುಂಜಾರುಗಿರಿ ದುರ್ಗಾದೇವಿ. ಅನೇಕ ರೀತಿಯಾದ ಶ್ರೀಮಠದ ಸೇವೆಯನ್ನು ಮಾಡಿದ್ದಾರೆ, ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಯಾವುದೇ ರೀತಿಯಾದ ಒಂದು ಕೊರತೆಗಳು ಉಂಟಾದಲ್ಲೂ ಕೂಡ ನಾನಿದ್ದೇನೆ ಅಂತ ಮುಂದೆ ಬಂದು ಶ್ರೀಮಠದ ಸೇವೆಯನ್ನು ಅತ್ಯಂತ ಆಸಕ್ತಿಯಿಂದ ಮಾಡುವ ವಿಜಯಕುಮಾರ್ ಅವರು ವಿಜಯಶಾಲಿಗಳಾಗಲಿ ಅಂತ ಶ್ರೀಪಾದಗಳವರು ವಿಶೇಷವಾಗಿ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ನೀಡಿ ಅನುಗ್ರಹಿಸ್ತಾ ಇದ್ದಾರೆ. ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದರಂತೆ ಮುಂದೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವ ಬಿ ಪಿ ರಾಘವೇಂದ್ರರಾವ್ ಅವರು ಕೂಡ ವೇದಿಕೆ ಬಳಿ ಆಗಮಿಸಬೇಕು ಅಂತ ಈಗಲೇ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಗೌರವಾನ್ವಿತ ಪಿ ಎಸ್ ದಿನೇಶ್ ಕುಮಾರ್ ಅವರು ಶ್ರೀಗಳವರ ಬಳಿ ಫಲಮಂತ್ರಾಕ್ಷತೆಯನ್ನು ಪಡ್ಕೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ನ್ಯಾಯಾಲಯದ ನ್ಯಾಯಾಧೀಶರು, ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿರಂತರವಾದ ಆಸಕ್ತಿಯನ್ನು ತೋರುತ್ತಾ ತಮ್ಮ ತುರ್ತು ಕೆಲಸಕ್ಕಾಗಿ ಮುಂದೆ ಹೊರಡಬೇಕು ಅಂತ ಅಪ್ಪಣೆಯನ್ನು ಗುರುಗಳಲ್ಲಿ ಪಡೆದು ಶ್ರೀಯುತ ಬಿ ಪಿ ರಾಘವೇಂದ್ರ ರಾವ್ ಹೈದರಾಬಾದ್ ಇವರು ಅದಮಾರು ಮಠದ ಪ್ರಿಯ ಶಿಷ್ಯರಾಗಿದ್ದಾರೆ. ಹರಿಗುರು ಸೇವಾ ದುರಂಧರರು ಅಂತ
ಗೌರವಿಸುವ ಮೂಲಕ ನಗರಕ್ಕೆ ಆಗಮಿಸಿದ ಎಲ್ಲ ಯತಿಗಳನ್ನು ತಮ್ಮ ಮನೆಯಲ್ಲಿಯೇ ಸತ್ಕಾರ ಗೌರವಪೂರ್ವಕವಾಗಿ ಆಧರಿಸುವ ಗುಣವುಳ್ಳವರು, ಆತಿಥ್ಯದ ವಿಷಯದಲ್ಲಿ ಶ್ರದ್ಧಾಭಕ್ತಿಯನ್ನು ಕಿಂಚಿತ್ತೂ ನ್ಯೂನಗೊಳಿಸದ ಈ ವ್ಯಕ್ತಿತ್ವ ಎಲ್ಲ ಯತಿಗಳಿಂದ ಅವರಿಗೆ ವಿಶೇಷವಾದ ಅನುಗ್ರಹ ಸಿಗುವಂತಾಗಿದೆ. ಎಲ್ಲ ಯತಿಶ್ರೇಷ್ಠರಿಂದ ಆರಾಧಿತವಾದ ಭಗವದ್ ರೂಪಗಳ ಅನುಗ್ರಹವನ್ನು ಪಡೆದವರು ಆಗಿದ್ದಾರೆ. ಡಾಕ್ಟರ್ ಬಿ ಪಿ ರಾಘವೇಂದ್ರ ರಾವ್ ಅವರು ವೇದಿಕೆಗೆ ಆಗಮಿಸಬೇಕು. ಹೈದರಾಬಾದಿನ ಹೋಟೆಲ್ ಉದ್ಯಮದಲ್ಲೂ ನಿರತರಾಗಿ ಯಶಸ್ಸನ್ನು ಗಳಿಸಿ ಹೋಂಡಾ ವಾಹನದ ಉದ್ಯಮದಲ್ಲೂ ಕೀರ್ತಿಯನ್ನು ಗಳಿಸಿದ್ದಾರೆ. ಲಿಂಗಂಪಲ್ಲಿ ಶ್ರೀ ಗುರು ರಾಘವೇಂದ್ರ ಮಠದ ಪುನರ್ ನಿರ್ಮಾಣದ ಸಮಿತಿಯ ಕಾರ್ಯದರ್ಶಿಗಳಾಗಿ ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸಿದ ಕೊಡುಗೈದಾನಿಗಳಾಗಿ ಶೋಭಿಸುವ ಇವರ ಸಮಾಜ ಸೇವೆಯ ಪರಮ ಗುರಿಯನ್ನು ಮತ್ತಷ್ಟು ಹಸನುಗೊಳಿಸಲಿ ಭಗವಂತ ಅಂತ ಈ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಮುಂದೆ ಪಾಕ ಅನ್ನೋದು ಕೂಡ ಪ್ರತಿಯೊಬ್ಬನಿಗೂ ಕೂಡ ಅತ್ಯಂತ ಇಷ್ಟವಾದ ವಿಷಯ. ಅದರಲ್ಲೂ ನೈಪುಣ್ಯವನ್ನು ಸಂಪಾದಿಸುವುದು ಸಾಮಾನ್ಯದ ಕೆಲಸ ಅಲ್ಲ. ಇವತ್ತಿಗೂ ರೆಸಿಪಿಯನ್ನು ಎಲ್ಲೋ ವಿಡಿಯೋಗಳ ಮೂಲಕ ನೋಡಿ ಕಲಿಯುವಂತಹ ಸ್ಥಿತಿಯಲ್ಲಿ ಹೊಸ ಪೀಳಿಗೆಗೆ ಒಳ್ಳೆಯ ಮಾದರಿಯಾದ ವ್ಯಕ್ತಿತ್ವ ದಿವಂಗತ ವೆಂಕಟರಮಣ ಭಟ್ ಅವರದ್ದು. ಅವರ ನೆನಪಿಗಾಗಿ, ಅಂದರೆ ಅವರನ್ನ ಕೊಟ್ಟು ಹೋದ ಕೊಡುಗೆಯನ್ನು ನೆನಪಿಸಿಕೊಳ್ಳುವ ಈ ಕೃತಿ ಪ್ರಶಸ್ತಿಯನ್ನು ಶ್ರೀಮತಿ ಸರಸ್ವತಿ ವೆಂಕಟರಮಣ ಭಟ್ ಅವರು ಪರವಾಗಿ ಪಡೀತಾ ಇದ್ದಾರೆ. ಶ್ರೀಮಠದ ಪರಮ ಭಕ್ತರಾಗಿ ತಮ್ಮ ಕುಟುಂಬವನ್ನೇ ಪಾಕಸಿದ್ಧತೆಯ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡವರು. ಇವರು ಪರಮಗುರುಗಳಾದಂತಹ ಶ್ರೀ ವಿಭುಧೇಶ ತೀರ್ಥರ ಕಾಲದಿಂದಲೂ ಕೂಡ ಪಾಕ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಶಿಸ್ತಿನ ಅಡುಗೆಯವರು ಅಂತ ಹೆಸರಾದವರು. ಇವರ ಮಕ್ಕಳಾದ ವಿಷ್ಣುಮೂರ್ತಿ ಭಟ್ ಮತ್ತು ಬದರಿನಾರಾಯಣ ಭಟ್ ಇವರೂ ಕೂಡ ತಂದೆಯವರ ಮಾರ್ಗದರ್ಶನದಂತೆ ಮಠದಲ್ಲಿ ಸೇವಾ ನಿರತರೂ ಆಗಿದ್ದಾರೆ. ಇಂತಹ ನೈವೇದ್ಯ ಸಮರ್ಪಣೆಯ ಹಿರಿಯ ಜವಾಬ್ದಾರಿಯನ್ನು ಸಸೂತ್ರವಾಗಿ ನಡೆಸಿ ಭಗವಂತನ ಆರಾಧನೆಯಲ್ಲಿ ಮುಖ್ಯ ಭಾಗವನ್ನು ವಹಿಸಿದಂತಹ ಇವರಿಗೆ ಈ ಪ್ರಶಸ್ತಿ ಸಂದಿದೆ. ಪರಮಪೂಜ್ಯ ಶ್ರೀಪಾದಗಳವರು ಎಲ್ಲ ಸ್ಥಳಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಪ್ರಶಸ್ತಿನ ನೀಡ್ತಾ ಇದ್ದಾರೆ. ಮಾಧ್ಯಮದ ವಿಶೇಷವಾದ ಸೇವೆಯನ್ನ ಸಲ್ಲಿಸಿದವರು ಪತ್ರಿಕೋದ್ಯಮದಲ್ಲಿ ರಮಾನಂದ ಆಚಾರ್ಯ ಕಾರ್ಕಳ ಇವರು. ಅವರ ಅನಾರೋಗ್ಯದಿಂದ ಬರ್ಲಿಕ್ಕೆ ಆಗೋದಿಲ್ಲ ಅಂದ್ರೆ, ಓ ನೀವು ಬರ್ತಾ ಇಲ್ವಾ, ಬೇರೆಯವರಿಗೆ ಕೊಡ್ತೇವೆ ಅಂತ ಹೇಳಿಲ್ಲ ಶ್ರೀಪಾದಗಳವರು. ನಮ್ಮ ಮಠದ ಶ್ರೀಮಠದ ಪ್ರತಿನಿಧಿಗಳನ್ನ ಕಳಿಸಿ ಬೆಂಗಳೂರಿನಲ್ಲಿ ಅವರು ಮಕ್ಕಳೊಟ್ಟಿಗೆ ವಾಸ ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತೇವೆ ಅನ್ನುವ ಔದಾರ್ಯ ಅದುಮಾರು ಮಠದ ವಿಷಪ್ರಿಯ ತೀರ್ಥ ಶ್ರೀಪಾದಗಳವರದ್ದು. ಅವರಿಗೆ ಅನಿವಾರ್ಯ ಕಾರಣದಿಂದ ಬರಲಿಲ್ಲ, ಅಲ್ಲಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಶ್ರೀಪಾದಗಳವರು ಮಾಡ್ತಾ ಇದ್ದಾರೆ. ಮುಂದೆ ವೃತ್ತಿಯಲ್ಲಿ ವಿಶೇಷವಾಗಿ ಪ್ರಶಸ್ತಿಗೆ ಪಾತ್ರರಾಗ್ತಾ ಇದ್ದಾರೆ. ಕೆಲವೊಮ್ಮೆ ಧ್ವಜವನ್ನು ಎಲ್ಲರೂ ಜಗತ್ತೇ ನೋಡುತ್ತೆ, ಧ್ವಜಕ್ಕೆ ಆಧಾರವಾದ ಪಂಚಾಂಗವನ್ನು ಯಾರೂ ನೋಡೋದಿಲ್ಲ. ನಿರಂತರ ಕೋಲು ನಿಲ್ಲಬೇಕಾದ್ರೆ ಕಾರಣವಾದ ಆ ಕೆಳಭಾಗದ ಏನು ಆ ಹದಿ ಇದೆ, ಪಂಚಾಂಗ ಇದೆ, ಅದನ್ನು ಗಮನಿಸಬೇಕು ಅಂತ. ಶ್ರೀಪಾದಗಳವರು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲೆಲ್ಲ ಸೇವೆಯನ್ನ ಸಲ್ಲಿಸಿದವರಿಗೆ ಇಲ್ಲಿಯ ತನಕ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈಗ ಮುಂದೆ ನೀಡ್ತಾ ಇರುವ ಪ್ರಶಸ್ತಿ ಶ್ರೀಮಠದಲ್ಲಿ ವಿಶೇಷವಾಗಿ ಕುಂಜಾರುಗಿರಿ ದುರ್ಗಾ ದೇವಾಲಯದಲ್ಲಿ 75 ವರ್ಷಗಳ ಕಾಲ ಎಡಬಿಡದೆ ಆ ದುರ್ಗಾದೇವಿಯ ಆರಾಧನೆಯ ಪ್ರಸಂಗದಲ್ಲಿ ನಗಾರಿ ಬಾರಿಸಿದ ವ್ಯಕ್ತಿಗೂ ಕೂಡ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇರುವಂತಹ ಕೀರ್ತಿ ನಮ್ಮ ಅದುಮಾರು ಮಠದ ಶ್ರೀಪಾದಗಳವರಿಗೆ. ದಾಸ್ ಶೇರಿಗಾರಿಯವರು ವೇದಿಕೆ ಮೇಲೆ ಆಗಮಿಸಬೇಕು. ಅವರು ಬಹುತೇಕ ನಗಾರಿಯನ್ನು ಬಿಟ್ಟು ಬಂದದ್ದು ಈಗಲೇ ಅಂತ ಕಾಣುತ್ತೆ. ಅವರು ಯಾವಾಗಲೂ ಅಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ವಿಶೇಷವಾಗಿ ಇಲ್ಲಿಗೆ ಆಗಮಿಸಿದ್ದಾರೆ ದಾಸ್ ಶೇರಿಗಾರವರು. ಶ್ರೀಮಠದ ಗುರು ಪರಂಪರೆಗೆ ಭಕ್ತಿಪೂರ್ವಕವಾಗಿ ಗೌರವನ್ನ ಸಲ್ಲಿಸುವಂತಹ ವ್ಯಕ್ತಿತ್ವ. ಅವರ ಬಾಲ್ಯದಿಂದಲೂ ಕೂಡ ದುರ್ಗೆಯ ಆರಾಧಕರಾಗಿ ಅಲ್ಲಿಯೇ ನಗಾರಿಯನ್ನ, ನಾನು ಸತ್ಯ ಸಂಗತಿ ಹೇಳ್ತಾ ಇದ್ದೇನೆ, ಅವರು ಉಡುಪಿಯನ್ನ ಬಿಟ್ಟು ಮಂಗಳೂರು ತನಕ ಹೋಗಿದ್ದು ಒಂದೇ ಬಾರಿ. ಈ ಜಿಲ್ಲೆಯನ್ನೇ ಬಿಟ್ಟು ಹೋಗದೇ ಇರುವಂತಹ ದೇಶಭಕ್ತರು ಇವರು. ನೀವ್ಯಾರು ವಿದೇಶಕ್ಕೆ ಹೋಗಬೇಡಿ ಅಂತ ಅವರು ಸೂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ
ವಿಶೇಷವಾಗಿ ಮಣ್ಣಿನ ಈ ಜಲ ಭಾಷೆ ನೆಲ ಸಂಸ್ಕೃತಿಯನ್ನು ಪ್ರೀತಿಸಿದ ಇಂಥ ವ್ಯಕ್ತಿತ್ವಗಳನ್ನು ನೋಡುವುದೇ ನಮ್ಮ ಬದುಕಿನ ಧನ್ಯತೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಅವರು ನಗಾರಿ ಬಾರಿಸಿದ್ದಾರೆ, ನೀವು ಚಪ್ಪಾಳೆ ಆದರೂ ಬಾರಿಸಿ ಅವರನ್ನು ಅಭಿನಂದಿಸಿ ಅಂತ ಈ ಪ್ರಸಂಗದಲ್ಲಿ ಕೇಳಿಕೊಳ್ತಾ ಮುಂದೆ ಶ್ರೀ ಸುಬ್ಬ ಪೌರ ಕಾರ್ಮಿಕ ವಿಶೇಷವಾಗಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಸುಬ್ಬ ಅನ್ನುವರು 75 ವರ್ಷದ ಈ ನಗಾರಿ ಬಾರಿಸುವವರಿಗೆ ಪಾಜಕ ಕ್ಷೇತ್ರದ ಆಚಾರ್ಯರ ಪುಣ್ಯಭೂಮಿಯಲ್ಲಿದ್ದೇನೆ ಅಂತ, ಆಚಾರ್ಯರಿಗೆ ಸಮ್ಮತವಾದದ್ದು ಏಕಾರ್ಷಿ ಉಪವಾಸ, ಅದನ್ನು ನಾನು ಬಿಡೋದಿಲ್ಲ ಅಂತ ಬಾಲ್ಯದಿಂದ ಏಕಾರ್ಷಿ ಉಪವಾಸವನ್ನು ಮಾಡಿದ್ದಾರೆ ನಗಾರಿ ಬಾರಿಸುವವರು. ಆದ್ದರಿಂದ ಏಕಾರ್ಷಿ ಯಾರಾದರೂ ಕಲಾರ ಮಾಡ್ತಾ ಇದ್ರೆ ಇನ್ಮೇಲೆ ಉಪವಾಸ ಮಾಡಿ ಅವರನ್ನು ನೋಡಿ ಸ್ಫೂರ್ತಿಯನ್ನು ಪಡೀರಿ ಅಂತ ಈ ಪ್ರಸಂಗದಲ್ಲಿ ಹೇಳ್ತಾ, ವಿಶೇಷವಾಗಿ ಶ್ರೀ ಸುಬ್ಬ ಅವರು ಕಾಯಕವೇ ಕೈಲಾಸ ಅಂತ ಬಹಳ ಪ್ರಸಿದ್ಧವಾದ ಒಂದು ಧ್ಯೇಯವಾಕ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡವರು. ನೀವು ಚಪ್ಪಾಳೆ ತಟ್ತಾ ಇರಬೇಕು ದಯವಿಟ್ಟು. ವಿಶೇಷವಾಗಿ ಉಡುಪಿಯ ನಗರಸಭೆಯಲ್ಲಿ ಸುಮಾರು 25 ವರ್ಷಗಳಿಂದ ಪೌರ ಕಾರ್ಮಿಕರಾಗಿ ಶ್ರದ್ಧಾಭಕ್ತಿಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ವಚ್ಛತೆಗಾಗಿ ಮೊದಲನೇ ಬಾರಿ ಇಂತಹ ಪ್ರಶಸ್ತಿಯನ್ನು ಈ ವೇದಿಕೆಯಲ್ಲಿ ನೀಡ್ತಾ ಇದ್ದಾರೆ. ಸ್ವಚ್ಛತೆಯೇ ದೊಡ್ಡ ಆಂದೋಲನ ಅದಮಾರು ಶ್ರೀಪಾದಂಗಳವರ ಪರ್ಯಾಯದಲ್ಲಿ. ಹಾಗಾಗಿ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಬೇಕು, ಈ ಪರಿಸರವನ್ನು ಸ್ವಚ್ಛಗೊಳಿಸಬೇಕು. ಶ್ರೀಕೃಷ್ಣ ಪರಿಸರ ಪ್ರೇಮಿಯಾಗಿದ್ದಾನೆ, ಅವನಿಗೆ ಇಷ್ಟವಾಗುವಂತಹ ಸೇವೆಯನ್ನು ಮಾಡುವಂಥವರನ್ನು ವಿಶೇಷವಾಗಿ ಗುರುತಿಸಿ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ಸುಬ್ಬ ಇವರಿಗೆ ನೀಡ್ತಾ ಇದ್ದಾರೆ. ಅವರ ಜೀವನದಲ್ಲಿ ಇದು ಹಬ್ಬವಾಗಿದೆ, ಸುಬ್ಬ ಅವರ ಜೀವನದ ಹಬ್ಬ ಇವತ್ತಿನ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿ ಅಂತ ಹೇಳ್ತಾ ಮುಂದೆ ಸಮಾಜ ಸೇವೆಯನ್ನು ಸಲ್ಲಿಸಿದ ಗಣ್ಯರನ್ನು ಶ್ರೀಪಾದಂಗಳವರು ಅನುಗ್ರಹಿಸಲಿಕ್ಕಿದ್ದಾರೆ. ದೇವರಾಯ ಪ್ರಭುಗಳು ಜನಸೇವೆ ಜನಾರ್ದನ ಸೇವೆ ಅನ್ನುವ ನುಡಿಯನ್ನು ಅನ್ವರ್ಥವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸೇವಾ ಸಂಗಮ ಅನ್ನುವ ಸಂಸ್ಥೆಯ ಅಧ್ಯಕ್ಷರಾಗಿ ಗ್ರಾಮ ವಿಕಾಸ ಯೋಜನೆಯಲ್ಲಿ ಅನೇಕ ಸೇವಾ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಪ್ರಮುಖರು, ತಮ್ಮ ಕಾರ್ಯಕೌಶಲದಿಂದ ಕಂಗೊಳಿಸುತ್ತಿರುವಂತಹ ಇವರು 1984 ಪ್ರತಿ ಪರ್ಯಾಯದ ಸಂದರ್ಭದಲ್ಲೂ ಕೂಡ ವಸತಿ ವ್ಯವಸ್ಥೆಯ ಸಂಚಾಲಕರಾಗಿ ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ವ್ಯವಸ್ಥೆಯನ್ನು ಮಾಡುವುದಷ್ಟು ಸುಲಭ ಅಲ್ಲ, ಯಾಕೆಂದರೆ ಬಂದವರಿಗೆ ಬನ್ನಿ ಅಂತ ಹೇಳುವುದು ದೊಡ್ಡ ಸಂಗತಿ, ಆದರೆ ಅಷ್ಟು ವಿಷಯಕ್ಕೆ ನಾವು ಕಾರ್ಯವನ್ನು ಕೈಗೊಳ್ಳುವಲ್ಲಿ ಸೋಲುವುದಿಲ್ಲ. ಆದರೆ ಬಂದ ಮೇಲೆ ಮನಸ್ಸು ಬೆಂದು ಹೋಗದಂತೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಅಷ್ಟು ಶ್ರಮದಾಯಕವಾದ ಕೆಲಸ. ಆ ಕೆಲಸದಲ್ಲಿ ಎಲ್ಲ ಬಂದ ಭಕ್ತರ ಮನಸ್ಸನ್ನು ಗೆದ್ದು ನಿರಂತರ ಈ ಕೆಲಸದಲ್ಲಿ ಇವತ್ತಿಗೂ ನಾನು ಈ ಕಾರ್ಯದಲ್ಲಿ ಮುಂದೆ ಇದ್ದು ತೊಡಗಿಸಿಕೊಳ್ಳುತ್ತೇನೆ ಅಂತ ಹೇಳುವಂತಹ ವ್ಯಕ್ತಿತ್ವದವರು. ಮರೆಯಲ್ಲೇ ಕಾರ್ಯವನ್ನು ನಿರ್ವಹಿಸ್ತಾ ಇಳಿವಯಸ್ಸಿನಲ್ಲೂ ಎಳೆಯರಿಗೆ ಸ್ಫೂರ್ತಿ ನೀಡುವಂತಹ ಇವರ ಈ ವ್ಯಕ್ತಿತ್ವ ಕಾರ್ಯತತ್ಪರತೆ ನಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಸ್ಫೂರ್ತಿದಾಯಕವಾದದ್ದು. ಅವರ ಪ್ರಾಮಾಣಿಕವಾದ ಸೇವೆ ಅವರಿಗೆ ಕೃಷ್ಣಾನುಗ್ರಹ ಪ್ರಶಸ್ತಿಯನ್ನು ದಕ್ಕಿಸಿದೆ. ಸಮಾಜದ ಸೇವೆಯಲ್ಲಿ ಹರಿಭಕ್ತಿ ಗುರುಭಕ್ತಿ ಮತ್ತು ದೇಶಭಕ್ತಿ ಅನ್ನುವುದರ ಎಲ್ಲದರ ಮೇಳೈಕೆಯಾಗಿ ಕೇಶವರಾಯ ಪ್ರಭು ಅವರು ನಮ್ಮ ಮುಂದೆ ಇದ್ದಾರೆ. ಅವರನ್ನು ಕೃಷ್ಣ ಈ ಪ್ರಶಸ್ತಿಯ ಮೂಲಕ ಅನುಗ್ರಹಿಸಿ ಇನ್ನಷ್ಟು ದೀರ್ಘಕಾಲ ಮುಂದಿನ ಪೀಳಿಗೆಗೆ ಅವರ ಮಾದರಿಯ ಬದುಕು ನಮ್ಮ ಮುಂದೆ ಮತ್ತಷ್ಟು ದೀರ್ಘಕಾಲ ಇರಲಿ ಅಂತ ಪ್ರಾರ್ಥಿಸ್ತಾ, ಮುಂದೆ ಕೃಷಿಗೆ ಸಂಬಂಧಪಟ್ಟ ಹೊಟ್ಟೆಗೆ ಅನ್ನ ಅನ್ನುವುದು ಅತ್ಯಂತ ಮುಖ್ಯ, ಅದಿಲ್ಲದೇ ಇದ್ರೆ ಮುಂದಿನ ಯಾವ ಕಾರ್ಯವೂ ಕೂಡ ಸಾಗುವುದು ಸಾಧ್ಯ ಇಲ್ಲ. ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಶ್ರೀ ರಾಮಚಂದ್ರ ಭಟ್ ಶಾನಾಡಿಯವರ ಬಗ್ಗೆ ಮುಂದೆ ವಿಜಯೇಂದ್ರಾಚಾರ್ಯರು ಮಾತಾಡ್ತಾರೆ. ರಾಮಚಂದ್ರ ಭಟ್ ಇವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಬಹಳ ಪ್ರಸಿದ್ಧವಾದ ಒಂದು ನಾಣ್ಣುಡಿ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಕೈ ಕೆಸರು ಮಾಡಿಕೊಂಡು ಜಗತ್ತಿನ ಜನಗಳಿಗೆಲ್ಲ ಮೊಸರು ಮಾಡಿದ ಕೀರ್ತಿ ನಮ್ಮ ರಾಮಚಂದ್ರ ಭಟ್ ಇವರಿಗೆ ಸಲ್ಲುವಂತಹದ್ದು. ಅವರು ವೇದಿಕೆಯಿಂದಲೇ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಅದುಮಾರು ಪರ್ಯಾಯದಲ್ಲಿ ಮತ್ತು ಫಲಿಮಾರು ಪರ್ಯಾಯಗಳಲ್ಲಿ ಬಹಳ ದೊಡ್ಡ ಆಂದೋಲನ ಸಕ್ಕರೆ ಮತ್ತು ಮೈದಾ ನಿಷೇಧ ಮಾಡಿದ್ದೇವೆ. ಅದರಲ್ಲಿಯೂ ಮತ್ತೆ ಇನ್ನೊಂದು ಹೆಜ್ಜೆಯನ್ನು ಮುಂದಿಟ್ಟು ಅದುಮಾರು ಶ್ರೀಪಾದಂಗಳವರು ಸಾವಯವ ಕೃಷಿಗಳಿಂದ ಲಭ್ಯವಾದ ದವಸ ಧಾನ್ಯಗಳನ್ನೇ ಕೃಷ್ಣನಿಗೆ ಅರ್ಪಣೆ ಮಾಡ್ತೇವೆ. ಬಹುತೇಕ ಅದಕ್ಕೆ ಸಾಂಕೇತಿಕವಾಗಿ ರಾಮಚಂದ್ರ ಭಟ್ಟರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ರಾಮಚಂದ್ರ ಭಟ್ರು ವಿಶೇಷವಾಗಿ ಕಬ್ಬಿನ ಕೃಷಿಯನ್ನು ಮಾಡಿ ಆಲೆಮನೆಯನ್ನು ನಡೆಸಿ DDTಯನ್ನು ಸಿಂಪಡಿಸದೆ ಸಾವಯವ ಕೃಷಿಯನ್ನೇ ಸಂಪೂರ್ಣವಾಗಿ ಅವಲಂಬಿಸಿಕೊಂಡು
ಕೃಷಿಕೋ ನಾಸ್ತಿ ದುರ್ಭಿಕ್ಷಂ ಅನ್ನುವ ಒಂದು ನಾಣ್ಣುಡಿಗೆ ಹೆಸರಾದವರು ನಮ್ಮ ರಾಮಚಂದ್ರ ಭಟ್ಟರು. ಕೃಷ್ಣ ಕೃಷಿಕನಲ್ಲ, ಕೇವಲ ರಾಮಚಂದ್ರನು ಕೃಷಿಕ ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ ನಮ್ಮ ರಾಮಚಂದ್ರ ಭಟ್ಟರು. ವಿಶೇಷವಾಗಿ ಕುಂದಾಪುರ ಕೆರಿಲಾ ಗ್ರಾಮದಲ್ಲಿ ವಾಸ ಮಾಡುವ ಇಂಥವರ ಬಳಿ ಸ್ಫೂರ್ತಿಯನ್ನು ಪಡೆದು, ನಿಮ್ಮ ಅಂಗಳದಲ್ಲಿ ಸ್ವಲ್ಪ ದೊಡ್ಡ ಒಂದು ಜಾಗಗಳಿದ್ರೆ ಸಾವಯವ ಕೃಷಿಯನ್ನು ಹೇಗೆ ಮಾಡಬೇಕು ಅಂತ ಅವರಿಂದ ಸ್ಫೂರ್ತಿಯನ್ನು ಪಡೆದು ವ್ಯಾಪಕವಾಗಿ ಸಾವಯವ ಕೃಷಿಯ ದವಸ ಧಾನ್ಯಗಳನ್ನು ಬೆಳೆದು ಕೃಷ್ಣನಿಗೆ ಅರ್ಪಣೆ ಮಾಡುವ ಸದ್ಬುದ್ಧಿ ಎಲ್ಲರಿಗೂ ಭಗವಂತ ಈ ಪ್ರಸಂಗದಲ್ಲಿ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇನ್ನು ಬಹುತೇಕ 50,000 ಮೌಲ್ಯಗಳಿಂದ ಕೂಡಿದ ಬಹುತೇಕ ಆಚಾರ್ಯರ ಕಾಲದಿಂದ ನಮ್ಮ ತತ್ವ ಸಿದ್ಧಾಂತವನ್ನು, ಆಚಾರ್ಯರ ಸಿದ್ಧಾಂತವನ್ನು ಈ ಕ್ಷೇತ್ರದ ಈ ಪರಿಸರದ ಗಂಡು ಕಲೆ ಎನಿಸಿದ ಯಕ್ಷಗಾನದ ಪದ್ಧತಿಯಲ್ಲಿ ನೋಡಿ, ಯಕ್ಷಗಾನದಲ್ಲಿ ಒಂದು ತುಂಬ ಸುಂದರವಾದ ಚೌಕಟ್ಟನ್ನು ಶ್ರೀಮದ್ ಆಚಾರ್ಯರು ಹಾಕಿಕೊಟ್ಟಿದ್ದಾರೆ. ಯಾವ ದೇವತೆಗಳ ವೇಷ ಇದ್ರೂ ಅದಕ್ಕೆ ಊರ್ಧ್ವಪುಂಡವನ್ನೇ ಧಾರಣೆ ಮಾಡಿಸ್ತಾರೆ. ಇದು ಕೃಷ್ಣ ಹಾಕಿದ ನಾಮ ಊರ್ಧ್ವನಾಮ, ಇಲ್ಲಿ ಬೆಳೆದ ಗಂಡು ಕಲೆಯಲ್ಲಿರುವ ನಾಮ ಅದು ಊರ್ಧ್ವನಾಮ, ಇದು ಊರ್ಧ್ವಗತಿಗೆ ಸಂಕೇತಿಸುವ ಇಂಥ ಒಂದು ಸುಂದರವಾದ ಕಲೆಯನ್ನು ಸ್ಥಾಪಿಸಿದ ಕೀರ್ತಿ ಅದು ನರಹರಿ ತೀರ್ಥರಿಗೆ, ಆ ನರಸಿಂಹ ತೀರ್ಥರಿಗೆ ಸಂಬಂಧಪಟ್ಟಿರುವಂತಹದ್ದು. ಅವರ ಹೆಸರಿನಲ್ಲಿ 2 ವರ್ಷಗಳ ಕಾಲ ಅವರು ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದಾರೆ. 50,000 ಮೊತ್ತದ ಈ ಪ್ರಶಸ್ತಿಯನ್ನು ಈ ಬಾರಿ ಶ್ರೀ ಬಲಿಪ ನಾರಾಯಣ ಭಾಗವತಿಯವರು ಪಡೆದುಕೊಳ್ತಾ ಇದ್ದಾರೆ. ಅವರು ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಬಲಿಪ ನಾರಾಯಣ ಭಾಗವತರ ಹೆಸರನ್ನು ಯಕ್ಷಪ್ರಿಯರು ಕೇಳದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಆ ಅನನ್ಯವಾದ ನಾದಕ್ಕೆ ಸಭೆ ಮೂಗಿನ ಮೇಲೆ ಬೆರಳಿಟ್ಟು ಅತ್ಯಂತ ತನ್ಮಯತೆಯಿಂದ ಕೂಡ್ತಾ ಇದ್ದದ್ದು ಎಲ್ಲ ಹಿರಿಯರು ಕೂಡ ಕಂಡ ಸಂಗತಿ. ತೆಂಕುತಿಟ್ಟಿನ ಅಗ್ರಮಾನ್ಯ ಭಾಗವತ ಶ್ರೇಷ್ಠರಾದ ಇವರು ಸುಮಾರು 500 ಹೆಚ್ಚಿನ ಪೌರಾಣಿಕ ಪ್ರಸಂಗಗಳನ್ನು ಕಂಠಸ್ಥೀಕರಿಸಿಕೊಂಡು ಯಾವುದಕ್ಕೂ ಎದುರುಗಡೆ ಅದಕ್ಕೋಸ್ಕರ ಪತ್ರವನ್ನು ಅಪೇಕ್ಷಿಸದೆ ನಿರಂತರವಾಗಿ ಹಾಡುಗಳನ್ನು ಮನದಟ್ಟು ಮಾಡಿಕೊಂಡು ಹಾಡುವ ಈ ಕಲೆಯನ್ನು ಸಮಾಜದ ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗುವಂತೆ ಮೈಗೂಡಿಸಿಕೊಂಡವರು. ಕಟೀಲು ಮೇಳದ ಈ ಹಿರಿಯ ವಿದ್ವಾಂಸರು, ಕಲಾವಂತರು ಇವತ್ತು ನಮ್ಮ ಜೊತೆಗಿದ್ದಾರೆ. ಪ್ರಾಚೀನ ಪರಂಪರೆಯ ಈ ಕಲೆಯನ್ನು ಇವತ್ತಿಗೂ ಉಳಿಸುವ ಅತ್ಯಂತ ಆಳವಾದ ಮೂಲ ಬೇರಾಗಿ ನಮ್ಮ ಜೊತೆಗಿದ್ದಾರೆ. ಇಂತಹ ಕಲಾ ರಕ್ಷಕರು, ಕಲಾ ಚಿಂತಕರು, ಕಲಾ ಆಸ್ವಾದಕರು ನಮ್ಮ ನಡುವೆ ಇರುವಂತಹದ್ದು ಮತ್ತು ಈ ನಾಡಿನ ಈ ಕಲೆಗೆ ಒಂದು ಜೀವಂತಿಕೆಯನ್ನು ತುಂಬುವಂಥವರು, ತಮ್ಮ ಜೀವನವನ್ನು ಅದಕ್ಕೋಸ್ಕರ ಸಮರ್ಪಿಸಿದವರು ಇದ್ದಾರೆ ಅಂತನ್ನುವುದು ನಮ್ಮೆಲ್ಲರ ಸೌಭಾಗ್ಯ. ಇವರು ಬಂದಾಗ ತಕ್ಷಣದಲ್ಲಿ ನೆನಪಾಗುವಂತಹದ್ದು ಬಲ್ಲಿರೇನಯ್ಯ ಎಂದರೆ ಬಲಿಪರೇ ಸರಿ. ಈ ಮಾತಿಗೆ ಎಲ್ಲ ಯಕ್ಷಪ್ರಿಯರು ಕೂಡ, ಯಕ್ಷಗಾನ ಪ್ರಿಯರು ಕೂಡ ಹೌದು ಹೌದು ಅಂತ ತಲೆ ಅಲ್ಲಾಡಿಸುವ ಅತ್ಯಂತ ಶ್ರೇಷ್ಠ ಮಟ್ಟದ ಕಲಾವಿದರು. ಅವರನ್ನು ಕೃಷ್ಣಾನುಗ್ರಹ ಪ್ರಶಸ್ತಿ ಸೇರಿ ಆ ಮೂಲಕ ಕಲೆಗೆ ಮತ್ತಷ್ಟು ಗೌರವ ಸಂದಿದೆ. ಕೃಷ್ಣನ ಅನುಗ್ರಹ ಅವರ ಬದುಕಿನಲ್ಲಿ ನಿರಂತರ ಇದ್ದು ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸುತ್ತಾ ಅವರನ್ನು ಗೌರವಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಗೊಂಡಿದೆ ಮುಂದೆ ಅಭಿವಂದನ ಭಾಷಣವನ್ನು ಮಾಡಲಿಕ್ಕೆ ಅನೇಕ ಗಣ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ವಿಶೇಷವಾಗಿ ನಮ್ಮ ಶ್ರೀ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪ ಅವರು ಆಗಮಿಸಬೇಕಾಗಿತ್ತು. ನಾವೆಲ್ಲರೂ